ஸ்ரீகுருப்போ நம. ஹரி ஓம். ஹயக்ரீவம் சிதானந்த விக்ரஹம் சதனுக்ரஹம் தசக்ரீவச்சிதம் சாபான் மணிக்ரீவ விமோசனம் ஸ்வநாம க்ரஹணாதேவா நிரஸ்தக்ரஹ விக்ரஹம் விருந்தாவனகதம் வந்தே ப்ரஹ்ம ருத்ரேந்திர வந்திதம் ஸ்வாந்தஸ்தானந்த சய்யாய பூர்ண ஜ்ஞானர சர்ணசே உத்துங்க வாக்தரங்காய மத்வதுக்தாப்தயே நம. குருமகில குணஜம் சத்குணைகாதிவாசம் ஷமதம பரிநிஷ்டம் சத்வநிஷ்டம் வரிஷ்டம் சகல சுஜனசிஷ்டம் நித்ய நிர்பூத கஷ்டம் ஹயமுக பதநிஷ்டம் மாம் பஜந்து ப்ரபன்னா. பூஜ்யாய ராகவேந்திராய சத்யதர்மரதாய ச பஜதாம் கல்பவ்ருக்ஷாய நமதாம் காமதேனவே. நீலா கராட்சிதானந்த லீலா கோபால பாலிதான் வித்யாபயோநிதீன் வந்தே ப்ரஹ்ம வித்யா குருன். ப்ரஹ்மச்சரிய ஹரிப்ரீத சுவித்யா வாதசாரிணஹ இஷ்டதான் கஷ்டஹர்த்ருன்னஹ வித்யாமான்யான் முனீன் நுமஹ. வாதிராஜபதத்வந்த்வாவாரிஜா சப்தமானசான் விஸ்வப்ரிய குருன் வந்தே மந்தோஹம் தேவி சுத்தயே. சத்யம் சத்யம் புனஸ்ஸத்யம் விஷ்ணு தீர்த்த பிரசாதத்தஹ சர்வே காமாஹ பவந்த்யேவ ஷபதோ பிம்ப சந்நிதௌ. சிந்தாமணிம் ஸ்வபக்தானாம் கல்பவ்ருக்ஷம் ச காமதம் ஸ்வாமினம் த்வாம் ரகுப்ரேம தீர்த்தம் வந்தேஹ்யபீஷ்டதம். அஜ்ஞான திமிரச்சேதம் புத்தி சம்பத்பதாயகம் விஜ்ஞான விமலம் சாந்தம் விஜயாக்ய குரும் பஜே ஸ்ரீகுருப்யோ நம. ஹரி ஓம். பகவந்தன அன்னத அந்த மூரு ரூபகள் அதன் விவரணை மாடத்தா இருக்க. தஸ்மின் யோ அன்னம் சாநாதம் ச வேதாஹ அஸ்மின் அன்னாதோ ஜாயதே பவதி அஸ்யா அன்னம் ஓஷதி வனஸ்பதயோ அன்னம் பிராணபுத்தோன்னாதமோஷதி வனஸ்பதீன் ஹி பிராணபுத்தோதந்தி கேஷாம் யஹ உபயோ உபயதோதந்தாஹ புருஷஸ்யனுவிதாம் பீதாஹ தே அன்னாதாஹ அன்னமிதரே பசவஸ்தஸ்மாத் தே இதரான் பசூன் தீவ சரந்த தீவக்யன்னேன்னாதோ பவதி அதீவ சமானானாம் ஜாயதேயேவம் வேத. இது வேத ஹேளுவ மாதன்ன ஆச்சாரரு சன்னாகி தெளிசிக்கொடுத்தா பிரத்தாரு பாஷ்யதல்லி. சங்கர்ஷணஶ்ச பிரத்யும்னஹ ஜங்கமேஷு வ்யவஸ்திதௌ நாராயண அனிருத்தௌ தோ ஸ்தாவர அந்தர்கதௌ பிரபு கத்ராபி ஆகாசகோ நித்யம் வாசுதேவோ நிரந்தர. முதலேனு ஹேளிதரு அன்னதொழகே அனிருத்த நாராயண உண்ணுபவரொழகே சங்கர்ஷண பிரத்யும்ன அவகாசப்பிரத வாசுதேவ. பரீ ஊட்டதவரிகே சீமித அந்த அந்துக்கோபேடி ஜங்கம அந்த திருகாடுவ எல்லாரல்லும் சங்கர்ஷண பிரத்யும்னை. இன்ன யாவது கதலல்ல கதலோது கதலதே இரோது அந்த எருடு ரீதி தகொள்ளத்தா இருந்தார். விவக்ஷ அந்த கதலுவந்த பிராணிகளு கதலதே இருவ ஏனோ விசேஷவாத ஸ்தாவர அல்லி நாராயண அனிருத்தர் இருக்கார் அல்லு அவகாச கொடத்தக்கவ வாசுதேவ. அர்த்த ஆகில நமக்கு நாவு ஜங்கமரு திருகாடுபவர் நம்மள்ளி பிரத்யும்னா சங்கர்ஷண இதுதான் காடி இது அதரல்லி அனிருத்த நாராயண இருத்தானே அது ஹாக்கொண்டு ஹோகுவாக அவகாச கொடுவது வாசுதேவ. ஈ ரீதியில் எல்லா கெலசகளில் சேத்தன ஜட ஒந்த அவகாச மூறு பேக்காகுத்தே. அது ஊட்ட ஆகலி திருகாடுவதாகலி பட்டை ஒகியோதாகலி பாத்திரை திக்கோது யாவுதே கெலச நாவு நம்மிந்த தேவரு மாடிசபேக்கு ஹோத்தானே அல்லி சங்கர்ஷண பிரத்யும்னர் இல்லேபேக்கு. நாவு யாவுதே கெலச மாடபேக்காரு பதார்த்தங்கள் பேக்கல்ல
ಆಯಾ ಕೆಲಸಗಳಿಗೆ ಆಯಾ ಪದಾರ್ಥಗಳು ಬೇಕು. ಮಲಗಬೇಕಾದ್ರೂ ಮಲಗಲಿಕ್ಕೆ ನಾವು ಬೇಕು, ಮಲಗಲಿಕ್ಕೆ ಚಾಪೆ ಬೇಕು, ಮಧ್ಯೆ ಅವಕಾಶ ಇರಬೇಕು. ಅವಾಗ ಮಲಗೋದು ಒಂಬುದಾಗುತ್ತೆ. ಹಾಗೆ ಪ್ರತಿಯೊಂದು ಕ್ರಿಯಾ ಅದರಲ್ಲಿ ಜಡ ಚೇತನ ಎರಡೂ ಸೇರಿವೆ. ಅದರಲ್ಲಿ ಭಗವಂತನೇ ಅವಕಾಶ ಪದ. ಅಲ್ಲ ಮಾತಾಡೋದು ಅಲ್ಲೂ ಹೇಳ್ತಾರೆ, ನಾವು ಚೇತನರು, ಬಾಯಿಯಿಂದ ಬರುವ ಮಾತು ಜಡ. ಅದು ಬರಬೇಕಾದ್ರೆ ಅವಕಾಶಪ್ರದ ವಾಸು. ಹೇಳುವವರು ಚೇತನ, ಬರುವಂತಹದ್ದು ಜಡ. ತೂರಬೇಕಾದ ನಮ್ಮ ಕಿವಿಯಲ್ಲಿ, ಅಲ್ಲಿ ಅವಕಾಶಪ್ರದ ವಾಸು. ಎಲ್ಲಿ ಬೇಕಾದ್ರೂ ಸರಿ, ಇದೇ ಚಿಂತನೆ ಬೇಕು. ಅದಕ್ಕೆ ಹೇಳ್ತಾರೆ ತತ್ರಾಪಿ ಆಕಾಶಗಃ ನಿತ್ಯಂ ವಾಸುದೇವಃ ನಿರಂಜನಃ ಅಂತ ಶಬ್ದ ಹಾಕ್ತಾರೆ. ನಿರಂಜನ, ಅಂಜನ ಇಲ್ಲದವ ಅಂದ್ರೆ ಅಂಟಿಲ್ಲದವ. ಅವಕಾಶ ಇರುತ್ತೆ, ಅದರಲ್ಲಿ ಎಲ್ಲರೂ ಓಡಾಡ್ತಾ ಇರ್ತಾರೆ ಆಕಾಶದಲ್ಲಿ. ಅದಕ್ಕೇನಾದ್ರೂ ಅಂಟುಕೊಳ್ಳುತ್ತಾ, ಯಾರಾದ್ರೂ ಅಂಟು ಬರುತ್ತಾ ಆಕಾಶಕ್ಕೆ? ಆಕಾಶಕ್ಕೆ ಯಾಕೆ ಬರ್ತಾ ಇಲ್ಲ ಅಂಟು ಅಂದ್ರೆ, ಅಂಟಿಲ್ಲದ ದೇವರದೊಳಗಿದ್ದಾನಾದ್ದರಿಂದ. ಅಲ್ಲ, ದೇವರು ಅಂಟಿಲ್ಲದವನಾಗಲಿ, ನಮ್ಮ ಕೈಯಲ್ಲೂ ದೇವರಿದ್ದಾರೆ. ಅಲ್ಲಿರೋ ದೇವರಿಗೆ ಅಂಟಿದೆಯೋ ಇಲ್ವೋ? ಇಲ್ಲ. ಮತ್ತೆ ನಮ್ ಕೈಗೆ ಅಂಟಿದೆಯಲ್ವಾ? ಮತ್ತೆ ಆಕಾಶದಲ್ಲಿರೋ ದೇವರಿಗೆ ಅಂಟಿಲ್ಲದಿದ್ದರೆ ಅದಕ್ಕೆ ಯಾಕೆ ಅಂಟಿರಬಾರದು? ಅದಕ್ಕಂದ್ರು ಅವನಲ್ಲಿ ಅಂಟಿಲ್ಲ, ಆ ಗುಣ ಆಕಾಶದಲ್ಲಿ ಪ್ರಕಟ ಮಾಡಿದ್ದಾನೆ. ನಮ್ಮ ಚರ್ಮದಲ್ಲಿ ಆ ಗುಣ ಪ್ರಕಟ ಮಾಡಿಲ್ಲ. ಅವನಿಗೆ ಅಂಟಿಲ್ಲದಿದ್ದರೂ ಆ ಗುಣ ಪ್ರಕಟ ಮಾಡಿಲ್ಲ, ಆದ್ದರಿಂದ ಆ ಗುಣ ಅಲ್ಲಿ ಪ್ರಕಟ ಆಗಲ್ಲ. ಅದನ್ನು ಹೇಳ್ತಾ ಇದ್ದಾನೆ. ಪ್ರಾಣಾನಾಂ ಭರಣಾತ್ ನಿತ್ಯಂ ಪ್ರಾಣಭೃತ್ ನಾಮ ತದ್ಧರೇ ನಹ್ಯನ್ಯ ಪ್ರಾಣಭರ್ತಾಸ್ತಿ ತಮೃತೇ ಪುರುಷೋತ್ತಮಂ. ಈ ಭಗವಂತನಿಗೆ ಪ್ರಾಣಭೃತ್ ಪ್ರಾಣಭೃತ್ ಅಂತ ಹೆಸರು. ಪ್ರಾಣವನ್ನ ಭರಣ ಮಾಡುವವ. ಪ್ರಾಣಾನಾಂ ನಿತ್ಯಂ ಭರಣಾತ್, ಎಲ್ಲರ ಪ್ರಾಣವನ್ನು ಧಾರಣ ಮಾಡುತ್ತಾನದ್ದರಿಂದ ಉಸಿರಾಟದ ರೂಪದಲ್ಲಿ ಅವನಿಗೆ ಪ್ರಾಣಭೃತ್ ಅಂದ್ರು. ಅವಾಗಂದ್ರು ಅಯ್ಯೋ, ನಾವೇ ಅಲ್ಲ ನಮ್ಮ ಪ್ರಾಣವನ್ನು ಧಾರಣೆ ಮಾಡಿದವರು ಅಂದ್ರೆ, ನಹಿ ಅನ್ಯ ಪ್ರಾಣಭರ್ತಾಸ್ತಿ ತಮೃತೆ ಪುರುಷೋತ್ತಮಂ. ದೇವರನ್ನು ಬಿಟ್ಟರೆ ಈ ಪ್ರಾಣವನ್ನ ಧಾರಣೆ ಮಾಡುವವರಿಲ್ಲ. ನೀವು ಮಾಡ್ತೀರಲ್ಲ ಸ್ವಾಮಿ ವಾಯುದೇವರು ಅಂದ್ರೆ, ಅದು ದೇವರಿಂದಾಗಿ ನಾ ಮಾಡುತ್ತೇನೆ. ದೇವರಿಲ್ಲದಿದ್ದರೆ ಯಾರಿಗೂ ಆ ಶಕ್ತಿ ಇಲ್ಲ. ನಂತರ ಓಷಣಾಚ್ಚ ನಿಧಾನಾಚ್ಚ ಸಯೇವ ಓಷಧಿ ನಾಮಕಃ. ಅವನೇ ಪ್ರಾಣಭರ್ತ ಅಂತ ಕರೆಸಿಕೊಂಡಿದ್ದಾನೆ, ಅವನನ್ನೇ ಓಷಧಿ ಓಷಧಿ ಅಂದ್ರು. ಈಗ ನೋಡಿ, ಎರಡು ರೂಪಗಳ ವಿನ್ಯಾಸ. ಸಂಕರ್ಷಣ ಪ್ರದ್ಯುಮ್ನ ರೂಪಗಳು ಜೀವನೊಳಗಿದ್ದು ಪ್ರಾಣವನ್ನ ಭರಣ ಮಾಡುತ್ತಾರೆ, ಶಕ್ತಿ ಕೊಡುತ್ತಾರೆ. ಹಾಗೆ ಓಷಧಿಗಳು, ಜಡ ಪದಾರ್ಥಗಳು, ತಿನ್ನೋ ಪದಾರ್ಥಗಳಲ್ಲಿ ಅನಿರುದ್ಧ ನಾರಾಯಣರಿರುತ್ತಾರೆ. ಆ ಪದಾರ್ಥದಲ್ಲಿರುವ ದೇವರ ಹೆಸರೇನು? ಓಷಧಿ ಅಂತಲೇ ದೇವರಿಗೆ ಹೆಸರು. ದೇವರಿಗೆ ಓಷಧಿ ಅಂತ ಯಾಕೆ ಹೆಸರು ಅಂತ ಹೇಳ್ತಾರೆ. ಓಷಣಾಚ್ಚ ನಿಧನಾಚ್ಚ ಅಂದ್ರು. ಓಷಣ ನಿಧನ ಅಂತ ಎರಡು ಶಬ್ದಗಳನ್ನ ಹಾಕ್ತಾ ಇರ್ತಾರೆ. ಹೌದಾ? ಅಲ್ಲಿ ಹೇಳ್ತಾರೆ ಓಷಣ ಅಂದ್ರೆ ಏನು ಅಂತ ಹೇಳ್ತಾರೆ. ಭಗವಂತ ನಮ್ಮನ್ನ ಓಷಣಾತ್ ಅಂದ್ರೆ ದಹನಾತ್, ಉಷ ಪ್ಲುಷೆ ದಾಹೇ ಅಂತ ಧಾತು. ಅದಕ್ಕೆ ಹೇಳ್ತಾ ಇದ್ದಾರೆ ಭಗವಂತ ವನನೀಯಾನಾಂ ಭಜನೀಯಾನಾಂ ಪತಿತ್ವಾತ್. ಯದಿ ಓಷಣ ಓಷಧಿ ವನಸ್ಪತಿ ಶಬ್ದಾಭ್ಯಾಂ ಭಗವಾನ್ ಗೃಹ್ಯತೆ. ಅವಾಗ ಹೇಳ್ತಾ ಇದ್ದಾರೆ ಈತನನ್ನ ಓಷಧಿ ಅಂತ ಹೇಳಿದ್ರು. ಅವಾಗ ಹೇಳ್ತಾರೆ ದಹನ ಮಾಡುತ್ತಾನೆ ಓಷಣಾತ್ ದಹನಾತ್. ಮತ್ತು ಇನ್ನೊಂದು ಗುಣ ಹೇಳ್ತಾ ಇದ್ದಾರೆ ನಿಧನ ನಿಧಾನಾಚ್ಚ ಅಂದ್ರೆ ಎಲ್ಲರಿಗೂ ಆಶ್ರಯನಾಗಿದ್ದಾನಾದ್ದರಿಂದ ಓಷಧಿ ಅಂತ ದೇವರ ಹೆಸರು. ವನನೀಯ ಪತಿತ್ವಾಚ್ಚ ಸಯೇವ ವನಸ್ಪತಿ. ಓಷಧಿಗಳು ವನಸ್ಪತಿಗಳು ಅಂತ ಎರಡು. ಓಷಧಿಗಳು ಅಂದ್ರೆ ನಾನಾ ರೀತಿಯಾದ ಕಾಳು ಬೆಳೆ ಇವೆಲ್ಲ.
ಇನ್ನು ವನಸ್ಪತಿಗಳು ಅಂದ್ರೆ ಗಿಡ ಬಳ್ಳಿ ಅದರಿಂದ ಬರತಕ್ಕಂತಹ ಫಲವಸ್ತು ಇವೆಲ್ಲ ವನಸ್ಪತಿ ಅಂತ ಅಲ್ಲಿಗೆ ಹೋಗುತ್ತೆ. ಆ ವನಸ್ಪತಿಗಳಲ್ಲಿ ಭಗವಂತ ಇರ್ತಾನೆ. ಆತನನ್ನ ಏನಂತ ಕರೀತಾರೆ ಅಂದ್ರೆ ವನನೀಯಾನಾಂ ಭಜನೀಯಾನಾಂ ಪತಿತ್ವಾತ್ ವನಸ್ಪತಿ. ಯಾರು ವಿಶೇಷವಾಗಿ ತನ್ನನ್ನ ಭಜನೆ ಮಾಡುತ್ತಾರೋ ಅವರಿಗೆ ಪತಿಯಾಗಿರ್ತಾನೆ, ರಕ್ಷಕನಾಗಿರ್ತಾನೆ. ಪತಿ ಅಂದ್ರೆ ಏನು? ಪಾತಿ ಇತಿ ಪತಿ, ಅವರನ್ನ ರಕ್ಷಣೆ ಮಾಡುತ್ತಾನಾದ್ದರಿಂದ ದೇವರಿಗೆ ಪತಿ ಅಂದ್ರೆ ವನಸ್ಪತಿ ಅಂತ ಹೆಸರು ಅಂತ ಚೆನ್ನಾಗಿ ಹೇಳ್ತಾ ಇದ್ದಾರೆ. ಅವಾಗ ಮುಂದೆ ಹೇಳ್ತಾ ಇದ್ದಾರೆ, ಅನ್ನೇ ಸ್ಥಿತ್ವ ತೃಪ್ತಿದತ್ವಂ ತಸ್ಯ ತಸ್ಯ ಆದ್ಯತ್ವಮಪೇಷ್ಯತೆ ಪುರುಷಸ್ಯ ಹರೇ ಯೇತು ಸದಾ ಆಕಾರೇಣ ಸಂಸ್ಥಿತಾಃ. ಅನ್ನದಲ್ಲಿ ಭಗವಂತ ಇರ್ತಾನೆ. ಇದ್ದುಕೊಂಡು ಏನಂತ ಕರೆಸಿಕೊಳ್ಳುತ್ತಾನೆ? ಅನ್ನ ಅಂತ ಕರೆಸಿಕೊಳ್ಳುತ್ತಾನೆ. ಅನ್ನ ಅಂದ್ರೆ ಯಾವುದು? ಅದ್ಯತೆ ಇತಿ ಅನ್ನ, ಅದ್ಯತೆ ತಿನ್ನಲ್ಪಡುತ್ತೆ, ಆದ್ದರಿಂದ ಅದನ್ನ ಅನ್ನ ಅಂತ ಕರೆದು. ಹಾಗಾದರೆ ಅನ್ನದಲ್ಲಿದ್ದುಕೊಂಡು ತೃಪ್ತಿಯನ್ನು ಕೊಡುತ್ತಾನಲ್ಲ, ಆದ್ದರಿಂದ ಅನ್ನ ಅಂದ್ರಿ ತಿನ್ನಲ್ಪಡತಾನೆ ಅಂತ ಅರ್ಥ ಬರಬೇಕಲ್ಲ, ಪದಾರ್ಥನ ಆಗುತ್ತೆ ಅನ್ಬಿಡ್ತೀವಿ, ದೇವರನ್ನು ತಿನ್ಬೇಕಾ? ಅವಾಗಂತಾರೆ ಹೇಳ್ತಾರೆ, ತಸ್ಯ ಅದ್ಯತ್ವಮಪಿ ಇಷ್ಯತೆ. ಯಾಕೆ? ಅವನು ಆ ಪದಾರ್ಥದೊಳಗಿದ್ದು ತಿನ್ನಲ್ಪಡತಾನೆ ಅಂದ್ರೆ ಅರ್ಥ ಏನು? ತಾನೇ ಆ ಪದಾರ್ಥವನ್ನ ಅಗದಾಗ ನಾನಾ ರೀತಿಯಲ್ಲಿ ಅದಕ್ಕೆ ಹೇಳ್ತಾರೆ, ಒಂದಗಳಿನೋಳ್ ಅನಂತ ಅಂಶದಿಂದಲೇ ಖಂಡನೆಂದೆನಿಸಿ ತನ್ನ ರೂಪಗಳು ಭಾಗ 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 ಆಗಿ ಹೋಗೋದೇ ಅದ್ಯತ್ವ ಅಂತ ತಿಳಿಸಿಕೊಡತಾ ಇದ್ದಾರೆ. ಇನ್ನ ಪುರುಷಸ್ಯ ಹರೇ ಏತು ಸದಾ ಆಕಾರೇಣ ಸಂಸ್ಥಿತಾ ದೇವ ಗಂಧರ್ವ ಮರ್ತ್ಯಾದ್ಯಾಹ ತೇಷು ಸಂಕರ್ಷಣೋ ಹರಿಹಿ ಪ್ರದ್ಯುಮ್ನಶ್ಚ ಸ್ಥಿತೋ ನಿತ್ಯಂ ಪುರುಷಕೃತಿರೇವತು. ಚೆನ್ನಾಗಿ ಹೇಳ್ತಾ ಇದ್ದಾರೆ. ಏನ್ ಹೇಳ್ತಾ ಇದ್ದಾರೆ? ಏತು ಸದಾ ಹರೇ ಆಕಾರೇಣ ಪುರುಷಸ್ಯ ಸಂಸ್ಥಿತಾ ದೇವರ ಆಕಾರದಿಂದಲೇ ಕೂಡಿಕೊಂಡಿರ್ತಾರೋ ಅಂದ್ರು. ಹಾಗೇನ್ರಿ ದೇವರ ಆಕಾರ ಏನು ಅಂದ್ರೆ ಮಕಸುಳಾದಿಗೆ ಹೋಗಿ, ಜೀವರ ಸುತ್ತು ಜೀವ ಪರಮಾಣು, ಅವನು ಈ ಹೃದಯ ಕಮಲದಲ್ಲಿ ಮೂಲೇಶ ನಾಮಕ ಭಗವಂತನ ಪಾದ ಮೂಲದಲ್ಲಿ ಮುಖ್ಯ ಪ್ರಾಣ ಪಾದ ಮೂಲದಲ್ಲಿ ಇರ್ತಾನೆ, ಪರಮಾಣುವಾಗಿರ್ತಾನೆ. ಇಷ್ಟು ದೊಡ್ಡ ಶರೀರವನ್ನ ಅವನು ಹೊರಿಯಲಿಕ್ಕೆ ಹೇಗಾಗುತ್ತೆ? ಎಲ್ಲೋ ಇಲ್ಲಿದ್ದರೆ. ಅದಕ್ಕೆ ಈ ಶರೀರದ ಸುತ್ತು ಪುರುಷಸ್ಯ ಆಕಾರೇಣ ಭಗವಂತ ಪುರುಷ ನಾಮಕನಾಗಿ ಎಲ್ಲರ ಸುತ್ತು ಇರ್ತಾನೆ. ಹೇಗೆ? ಅಸ್ಯೇ ಅಸ್ಯಮಿತಿ ಕ್ರಮ. ಅದನ್ನೇ ಶೇಷದಾಸರು ಹೇಳುತ್ತಾರೆ, ವದನಾದ ಮೇಲೆ ವದನ, ಶ್ರೋತ್ರಾದ ಮೇಲೆ ಶ್ರೋತ್ರ, ನಯನಾದ ಮೇಲೆ ನಯನ, ಈ ಕ್ರಮದಿಂದಲೇ ತನು ಸಮಸ್ತದಲ್ಲಿ ಹರಿ ತನ್ನ ಅಂಗದಿಂದ ಅನುಸಾರವಾಗಿ ಆಶ್ರಯವಾಗಿಪ್ಪ ನಮ್ಮ ಸುತ್ತು ಅದೇ ಆಕಾರದಿಂದ ಇದ್ದಾನೆ. ಅದನ್ನ ಇಲ್ಲಿ ಹೇಳ್ತಾ ಇದ್ದಾರೆ, ಪುರುಷಸ್ಯ ಹರೇ ಏತು ಸದಾ ಆಕಾರೇಣ ಸಂಸ್ಥಿತಾ. ಯಾರು ಯಾರಾದರೆ ದೇವರ ಪುರುಷಾಕಾರದಿಂದ ವ್ಯಾಪಿಸಲ್ಪಟ್ಟಿದ್ದಾರೋ, ಯಾರ್ಯಾರು? ದೇವ ಗಂಧರ್ವ ಮರ್ತ್ಯಾದ್ಯ, ದೇವತೆಗಳು, ಗಂಧರ್ವರು, ಮನುಷ್ಯರು, ದೈತ್ಯರು ಎಲ್ಲರೂ. ತೇಷು ಅವರಲ್ಲಿ ಹೇಗಿರ್ತಾನೆ ಭಗವಂತ? ಸಂಕರ್ಷಣ ಹರಿಹಿ ಪ್ರದ್ಯುಮ್ನಶ್ಚ ಸ್ಥಿತ. ಅಲ್ಲಿ ಸಂಕರ್ಷಣ ಪ್ರದ್ಯುಮ್ನ ನಾಮಕನಾಗಿ ಇರ್ತಾನೆ ಭಗವಂತ. ಹೇಗಿರ್ತಾನೆ ಅಂದ್ರೆ ನಿತ್ಯಂ ಪುರುಷಾಕೃತಿ ರೇವತು. ಜೀವ ಅಂದ್ರೆ ಈ ಪುರುಷರು ಹೇಗಿರ್ತಾರೋ ಅದೇ ಆಕಾರದಲ್ಲೇ ಇರ್ತಾರೆ. ನಾವು ಸಂಕರ್ಷಣ ಪ್ರದ್ಯುಮ್ನ ನಮ್ಮಲ್ಲಿರ್ತಾರೆ ಅಂದ್ರು. ಚಿಕ್ಕ ಚಿಕ್ಕ ರೂಪದಿಂದ ಒಳಗೆ ಸಂಕರ್ಷಣ ಪ್ರದ್ಯುಮ್ನ ಎರಡು ಕಡೆ ಇರ್ತಾರೆ ಅಂತ ಕಲ್ಪನೆ ಬಂದ್ರೆ ನಮ್ಮ ಆಕಾರದಲ್ಲೇ ಸಂಕರ್ಷಣ ಪ್ರದ್ಯುಮ್ನ ಇರ್ತಾರೆ ಅದನ್ನ ಹೇಳ್ತಾ ಇದ್ದಾರೆ. ನಂತರ
ಪುರುಷಾಕೃತಿ ರೇವತು, ಜೀವನ ಆಕಾರದಲ್ಲೇ ಶರೀರದ ಆಕಾರದಲ್ಲೇ ಇರ್ತಾರೆ ಅವರು. ಏವ ಅಂತ ಹಾಕಿ ತು ಅಂತ ಮತ್ತು ಹಾಕ್ತಾರೆ. ಹೌದು, ಅದೇ ತಿಳ್ಕೊಳ್ಳಿ, ಮತ್ತು ಯಾರೋ ಏನೋ ಎಲ್ಲೋ ಎಲ್ಲೋ ಇದ್ದಾರೆ ಅಂತಲ್ಲ. ಇನ್ನ ತೌ ಭೋಕ್ತಾರೌ ಚ ಭೋಗ್ಯಾನ ಭೋಜಕೌ ಅಖಿಲಸ್ಯ ಚ. ಅವರಿಬ್ಬರೇ ಈ ಕೈಯಲ್ಲಿ ಅಂದ್ರೆ ಈ ಕೈಗೆ ಆಧಾರವಾಗಿ ಅವರ ಕೈ ಇದೆ. ಅವರ ಕೈ ಮುಂದಕ್ಕೆ ಸರಿದ್ರೆ ಈ ಕೈ ಮುಂದಕ್ಕೆ ಹೋಗುತ್ತೆ. ಅವರು ಕೈ ಹಾಕಿದಾಗ ಪದಾರ್ಥಕ್ಕೆ ಕೈ ಬೀಳುತ್ತೆ. ನಂತರ ಬಾಯಿಯಲ್ಲಿ ಹಾಕಿದಾಗ ಈ ಬಾಯಿ ಸುತ್ತ ಅವರ ಬಾಯಿ ಇದೆ. ಅವರ ಬಾಯಿ ಅಗದರೆ ಈ ಬಾಯಿ ಅಗಿಯುತ್ತೆ. ಹಾಗೆ ಭೋಜನ ಮಾಡಿ ಮಾಡಿಸ್ತಾರೆ ನೋಡಿ. ಭೋಕ್ತಾರವು ಭೋಗ್ಯಾನ ಭೋಜಕವು ಅಖಿಲಸ್ಯಚ. ಎಲ್ಲಾ ಪದಾರ್ಥಗಳನ್ನು ಭೋಜನ ಮಾಡುವವರು ಹೌದು, ಭೋಜಕರು. ಭೋಜಕ ಅಂದ್ರೇನು? ಭೋಜನ ಮಾಡಿಸುವವರು. ನಮಗೆ ಭೋಜನ ಮಾಡಿ ಉಂಡು ಊಣಿಪ, ತಾನುಂಡು ನಮಗೆ ಉಣಿಸ್ತಾನೆ. ಅದಕ್ಕೆ ಭೋಜಕವು ಅಖಿಲಸ್ಯ ಚ. ಇನ್ನ ಮುಂದೆ ಹೇಳ್ತಾರೆ, ನಾರಾಯಣ ಅನಿರುದ್ಧವು ತಥಾ ಅನ್ಯ ಪಶುಷು ಸ್ಥಿತವು ವೃಷಭ ಅಶ್ವಾದಿ ರೂಪೇಣ ತೃಪ್ತಿದವು ಅಖಿಲಸ್ಯ ಚ. ಹೇಗೆ ವಾಹನ ಉಪಾಹನಾದಿ ಉಪಾಹನಾದೀನಿ ಉಪಾಹನಾದೀನಾಂ ಆರೂಢ ಉದ್ಧಾರ ನರಾದಯ. ಅದಕ್ಕೆ ಈ ವೃಷಭ ಅಶ್ವ ಎತ್ತು ಕುದುರೆ ಇವೆಲ್ಲ ಇವೆ. ಆ ರೂಪದಲ್ಲಿ ಯಾರಿರ್ತಾರೆ ಅಂದ್ರೆ ನಾರಾಯಣ ನಿರುದ್ಧರಿರ್ತಾರೆ. ಅಂದ್ರೆ ವಾಹನಗಳಲ್ಲಿ ದೇವರಿರ್ತಾರೆ, ವಾಹನ ಏರುವವರಲ್ಲಿ ದೇವರಿರ್ತಾರೆ. ನಾನು ನನ್ನ ಮಾತಲ್ಲ, ಅವರದೇ ಮಾತು. ವಾಹನದಲ್ಲಿ ದೇವರಿರ್ತಾರೆ ಅಂದ್ರೆ ಹೇಗಿರುತ್ತಾನೆ? ವಾಹನದೊಳಗೆ ಎಲ್ಲೋ ಒಂದ್ ಕಡೆ ಕೂತಿರ್ತಾನ? ಇಲ್ಲ, ವಾಹನದ ಆಕಾರದಲ್ಲಿ ಇರುತ್ತಾನೆ. ವಾಹನದ ಆಕಾರ ಅಂದ್ರೆ ಅದು ಗಾಡಿ ಆಗಿರಬಹುದು, ಎತ್ತಾಗಿರಬಹುದು, ಕುದುರೆ ಆಗಿರಬಹುದು, ಅದರ ಆಕಾರದಲ್ಲಿ ಅನಿರುದ್ಧ ನಾರಾಯಣ ಇರುತ್ತಾನೆ. ವಾಹನ ಉಪಾಹನ ವಿಶೇಷವಾಗಿ ಏನು ವಾಹನಾದಿಗಳು ಅಥವಾ ಈ ಕುದುರೆಗಳು ಡೈರೆಕ್ಟ್ ಆಗಿ ಅಥವಾ ಅದಕ್ಕೆ ಒಂದು ಬಂಡಿ ಜೋಡಿಸಿ ಅದನ್ನ ನಡೆದರೆ ಅದರಲ್ಲಿ ಆರೋಢಾರಹ ನರಾದಯ ಆರೋಹಣ ಮಾಡುತ್ತಾರೆ. ಅದಕ್ಕೆ ಹೇಳುತ್ತಾರೆ, ಯತಃ ಸಂಕರ್ಷಣಶ್ಚೈವ ಪ್ರದ್ಯುಮ್ನ ತೇಷು ಸಂಸ್ಥಿತೌ ತತಃ ತಯೋರ್ಹಿ ಸಂಚಾರಃ ಉಪರೀವ ಭವಿಷ್ಯತಿ. ಆ ತೇರಿ ತಿರುಗಾಡುವಂತವರಿರ್ತಾರಲ್ಲ ಮನುಷ್ಯರು, ಅವರ ಆಕಾರದಲ್ಲಿ ಸಂಕರ್ಷಣ ಪ್ರದ್ಯುಮ್ನ ಇರುತ್ತಾನೆ. ಈ ಬಂಡಿ ಎತ್ತು ಮೊದಲ ರೂಪದಲ್ಲಿ ಅನಿರುದ್ಧ ನಾರಾಯಣ ಆಕಾರದಲ್ಲಿರ್ತಾರೆ. ವಿಷಯ ಎಲ್ಲಿ ಬಂತು? ಭೋಗ್ಯ ವಸ್ತುಗಳಲ್ಲಿ ಭಗವದ್ ರೂಪ. ಇವಾಗ ಕುದುರೆ ಎತ್ತು ಮೊದಲಾದ್ದನ್ನ ಯಾವ ದೃಷ್ಟಿಯಲ್ಲಿ ನೋಡ್ತಾ ಇದ್ದಾರೆ? ಹೊತ್ತುಕೊಂಡು ಹೋಗೋ ವಾಹನ ಅಂತ ನೋಡಿದಾಗ ಅಲ್ಲಿ ಅನಿರುದ್ಧ ನಾರಾಯಣರಿದ್ದಾರೆ, ಮತ್ತು ಅದರೊಳಗಿದ್ದುಕೊಂಡು ಅದರ ಊಟ ಕೊಡುವ ವ್ಯವಸ್ಥೆ ಇಲ್ಲಿ ಚರ್ಚೆ ಇಲ್ಲ. ಇಲ್ಲಿ ಯಾವ ರೂಪಗಳ ಚರ್ಚೆ? ಆ ಪಶುಗಳು ಅಥವಾ ಆ ಬಂಡಿಗಳಲ್ಲಿ ಅನಿರುದ್ಧ ನಾರಾಯಣ ರೂಪದಿಂದ ಇದ್ದುಕೊಂಡು ಹೊತ್ತುಕೊಂಡು ಹೋಗುವ ಕಾರ್ಯ ಅನಿರುದ್ಧ ನಾರಾಯಣರು ಮಾಡುತ್ತಾರೆ, ಅಷ್ಟವರದ್ದು. ಇನ್ನ ಅವರು ಊಟ ಕೊಡೋದು ಆ ರೂಪ ಬೇರೆ ಇದ್ದೇ ಇರುತ್ತೆ, ವ್ಯವಸ್ಥೆ ಇದ್ದೇ ಇರುತ್ತೆ, ಹೌದಲ್ವಾ? ನಂತರ ಸಂಸ್ಥೆ ಒಂದು ವಿರಾಟ ರೂಪದಲ್ಲಿ ಎತ್ತು ರೂಪದಲ್ಲಿ ಇರುವವನೇ ವಿರಾಟ್ ಅಂತ ಕರೆಯುವ ಅಲ್ಲ. ವಿರಾಟ್ ರೂಪ ಅಂದ್ರೆ ಹೌದು, ಎತ್ತಿದ್ರೆ ಎತ್ತಿನ ಆಕಾರದಲ್ಲಿ ಇರುತ್ತೆ, ಅದನ್ನೇ ವಿರಾಟ್ ಅಂತ ಕರೆಯುವುದು. ಎತ್ತಿನ ಆಕಾರದಲ್ಲಿರುವ ರೂಪಕ್ಕೆ ವಿರಾಟ್ ಅಂತ ಕರೆಸಿ. ಅವನೊಳಗೆ 14 ಲೋಕ ಇದ್ದೇ ಇರುತ್ತಲ್ಲ,
ಅವನು ಎತ್ತಿನ ಆಕಾರದಲ್ಲಿರಲಿ, ಕುದುರೆ ಆಕಾರದಲ್ಲಿರಲಿ, ಮನುಷ್ಯರ ಆಕಾರದಲ್ಲಿರಲಿ, ಅವನೊಳಗೆ 14 ಲೋಕಗಳನ್ನು ಧಾರಣೆ ಮಾಡಿಕೊಂಡಿರ್ತಾನಾದ್ದರಿಂದ ವಿರಾಟ್ ಅಂತ ಅವನಿಗೆ ಹೆಸರು. ಅಲ್ಲ, ನಮ್ಮೆಲ್ಲ ನಾವಾದ್ರೆ ಉದ್ದಕ್ಕಿರ್ತೇವೆ ಮೇಲಿನ ಲೋಕಗಳು, ಅಲ್ಲಿ ಯಾಕೆ ಹೇಗಿರ್ಬೇಕು ಅಂದ್ರೆ ಅವನು ಹೇಗ್ ಬೇಕಾದ್ರೂ ಧಾರಣೆ ಮಾಡ್ತಾನೆ. ಸೂಕ್ಷ್ಮವಾದ ಲೋಕಗಳ ಧಾರಣೆ ಅದು ಬೇರೆ ಕ್ರಮ, ಈ ಸ್ಥೂಲ ಲೋಕಗಳ ಧಾರಣೆ ಬೇರೆ. ನಮ್ಮೊಳಗೆ ಸ್ಥೂಲವಾದ ಲೋಕಗಳು ಇಲ್ಲ. ಯಾಕೆ? ನಾವೇ ಲೋಕದಲ್ಲಿ ಕೂತಿರುವಾಗ ನಮ್ಮೊಳಗೆ ಸ್ಥೂಲವಾದ ಲೋಕಗಳಿರಲಿಕ್ಕೆ ಸಾಧ್ಯವ? ಇಲ್ಲ. ಅದಕ್ಕೆ ಸೂಕ್ಷ್ಮವಾಗಿವೆ. ಸೂಕ್ಷ್ಮವಾಗಿರುವುದು ಅಡ್ಡ ಇರ್ಬೋದು, ಉದ್ದಕ್ಕೂ ಇರ್ಬೋದು, ಹೇಗೆ ಬೇಕಾದ್ರೂ ಇರ್ಬೋದು. ಅವನು ಹೇಗೆ ಬೇಕಾದ್ರೂ ಧಾರಣೆ ಮಾಡೋ ಶಕ್ತಿ ಇದೆ. ಹೇಗೆ ಧಾರಣೆ ಮಾಡಿದ್ರೂ ಅವನನ್ನ ವಿರಾಟ್ ಅಂತಾನೆ ಕರೆಯೋದು. ಸರಿ, ಅದರಿಂದ ಹೇಳ್ತಾ ಇದ್ದಾರೆ ಸಂಕರ್ಷಣ ಪ್ರದ್ಯುಮ್ನ. ಅವರು ಉತ್ತೇಜ ಸಂಸ್ಥಿತವು ನರಾದಿಗಳಲ್ಲಿ, ಮನುಷ್ಯರಲ್ಲಿ ಅವರಿರ್ತಾರೆ. ವಾಹನಗಳಲ್ಲಿ ವಿಶೇಷವಾಗಿ ಅಲ್ಲಿ ವಾಹನ ಉಪಾನಹಾದಿ, ಉಪಾನಹ ಅಂದ್ರೆ ಈ ಬಂಡಿ ಮೊದಲಾದ್ದು ಉಪಾನಹ ಅಂತ. ಇನ್ನು ವಿಶೇಷವಾಗಿರತಕ್ಕಂಥ ಈ ಕುದುರೆ ಮೇಲೆ ಹೋಗುವವರು, ಬಂಡಿಗೆ ಕುದುರೆ ಕಟ್ಟಿ ಬಂಡಿಯಲ್ಲಿ ಕೂತು ಹೋಗುವವರು ಈ ತರ ಇರುತ್ತೆ. ಆ ರೀತಿ ಹೋಗತಕ್ಕಂಥದ್ರಲ್ಲಿ ಆಕಾರದಲ್ಲೇ ಭಗವಂತ ಇರ್ತಾನೆ. ಇವರಿಬ್ಬರು ಇರೋದರಿಂದಲೇನೆ ಸಂಕರ್ಷಣ ಪ್ರದ್ಯುಮ್ನರು ಅದರಲ್ಲಿ ಓಡಿಸುವವರಲ್ಲಿದ್ದು ಅವರೇ ಓಡಿಸ್ತಾರೆ. ಹೊತ್ತುಕೊಂಡು ಹೋಗುವುದು ಅನಿರುದ್ಧ ನಾರಾಯಣರು. ಇಡೀ ಜಗತ್ತಿನಲ್ಲಿ ಈ ದೃಷ್ಟಿಯಲ್ಲಿ ನೋಡಿದರೆ ಟ್ರಾಫಿಕ್ ಅಲ್ಲಿ ಎಷ್ಟು ಜನ ಹೋಗ್ತಾ ಇದ್ದಾರೆ ಅಂದ್ರೆ ಅವರವರ ಆಕಾರದಲ್ಲಿ ಭಗವಂತನೇ ಇದ್ದುಕೊಂಡು ಆ ಜೀವಿಯನ್ನ ಶರೀರದ ಒಳಗಿಟ್ಟು ತಾನೇ ಆ ಸ್ಕೂಟರ್ ಯಾವುದು ತರ್ರ ಅಂತ ಅವನೇ ಹೋಗ್ತಾ ಇದ್ದಾನೆ. ಆ ಪದಾರ್ಥದೊಳಗೆ ಸ್ಕೂಟರ್ ಒಳಗೆ ನಾರಾಯಣ ಅನಿರುದ್ಧ ಇದ್ದುಕೊಂಡು ಆಕಾರದಲ್ಲಿ ಇದ್ದುಕೊಂಡು ಅದನ್ನು ಹೊತ್ತುಕೊಂಡಿದ್ದಾರೆ. ಆ 4 ರೂಪಗಳ ವಿನ್ಯಾಸ, ಮಧ್ಯದಲ್ಲಿ ವಾಸುದೇವ ಅವಕಾಶ ಪ್ರದನಾಗಿ ಎಲ್ಲರಿಗೂ ಕರ್ಕೊಂಡು ಹೋಗ್ತಾ ಇದ್ದಾನೆ. ಈ ಚಿಂತನೆ ಅದು ಆಚಾರ್ಯರು ಕೊಡತಕ್ಕಂಥ ಅದ್ಭುತವಾದಂತಹ ಚಿಂತನೆ. ಇದನ್ನ ಜ್ಞಾನಿಗಳು ಬೆಳೆಸಿಕೊಂಡು ಬಂದರು. ಇದು ಉಪನ್ಯಾಸಕ್ಕೆ ಒಳ್ಳೆ ಹೊಸ ಸಬ್ಜೆಕ್ಟು ಅಂತ ಇಟ್ಟುಕೊಂಡಿಲ್ಲ. ಇದು ಒಳ್ಳೆ ಸಬ್ಜೆಕ್ಟ್, ಇದು ಹೊಸ ಸಬ್ಜೆಕ್ಟು ಹೇಳಿದರೆ ಜನಕ್ಕೆ ಅಟ್ರಾಕ್ಷನ್ ಬರುತ್ತೆ. ಯಾರು ಹೇಳಿಲ್ಲ, ಅದಕ್ಕೆ ಆಚಾರ ಹೇಳಿಬಿಟ್ಟು ಅಂದ್ರೆ ಇದನ್ನು ಅನುಷ್ಠಾನಕ್ಕಿಡುವುದಷ್ಟೇ ಹೊರತು ಉಪನ್ಯಾಸದ ಸಬ್ಜೆಕ್ಟ್ಗಳಲ್ಲ ಅಂತ ಹೇಳಿದ್ರು. ಅದಕ್ಕೆ ಬಹಳ ಜನ ಉಪನಿಷತ್ತು ಪ್ರವಚನ ಮಾಡ್ತೀರಾ ಅಂತ ಅಂದಾಗ ಉಪನಿಷತ್ತು ಪ್ರವಚನದ ಸಬ್ಜೆಕ್ಟ್ ಅಲ್ಲ ಅಂತ ಹೇಳಿಬಿಡ್ತಾರೆ. ಯಾಕೆ ಅಂದ್ರೆ ಕೂತವರಿಗೂ ಅರ್ಥ ಆಗಲ್ಲ, ಹೇಳುವವರಿಗೂ ಬಹಳ ಕಷ್ಟ ಆಗುತ್ತೆ ಅಂದ್ರು. ಯಾಕೆ? ಇದರಲ್ಲೆಲ್ಲ ಈ ತತ್ವಗಳೇ ಬರುತ್ತೆ, ಒಂದು ಕಥೆ ಇರಲ್ಲ, ಏನು ಇರಲ್ಲ. ಕೇಳುವವರಿಗೂ ಬೇಸರ, ಹೇಳುವವರಿಗೂ ಬೇಸರ ಆಗುತ್ತೆ ಅಂದ್ರು. ಅದಕ್ಕಾಗಲ್ಲ, ಕೇಳುವವರಿಗೂ ಹೇಳುವವರಿಗೂ ಒಂದೇ ಜಾತಿ ಪಕ್ಷಿಗಳಾಗಿದ್ರೆ ಇಬ್ಬರಿಗೂ ಆನಂದ ಕೊಡತಕ್ಕಂಥದ್ದೇ ಯಾವುದು ಉಪನಿಷತ್ತು. ಅದಕ್ಕೆ ತತಸ್ತಯೋರ್ಹಿ ಸಂಚಾರ ಉಪರೀವ ಭವಿಷ್ಯತಿ. ಆ ಸಂಚಾರ ವಿಶೇಷವಾಗಿ ಆಗ್ತಾ ಇರುತ್ತೆ. ಅಲ್ಲಿ ಹೇಳ್ತಾರೆ ಭಗವಂತ ಹೇಗಿರ್ತಾನೆ. ಅದಕ್ಕೆ ವ್ಯಾಖ್ಯಾನಕಾರರು ಮತ್ತು ಬರೀತಾ ಇದ್ದಾರೆ, ವೃಷಭ ಅಶ್ವಾದಿ ರೂಪೇಣ, ವೃಷಭ ಅಶ್ವಾದಿ ಆಕಾರೇಣ ಅನ್ಯ ಪಶು ಸ್ಥಿತ್ವಾ ಇತ್ತ. ಭಗವಂತ ಆಯಾ ಆಕಾರದಲ್ಲೇ ಅವರಲ್ಲಿರ್ತಾನೆ. ಅದಕ್ಕೆ ತಸ್ಮಾತ್ತೇ ಇತರಾನ್ ಪಶೂನ್ ಅಧೀವ ಚರಂತಿ, ಪಶೂನ್ ಅಧೀವ ಚರಂತಿ. ಅಧೀವ ಚರಂತಿ ಅಂದ್ರೆ ಹೇಳ್ತಾರೆ ಸಂಕರ್ಷಣಶ್ಚ ಪ್ರತ್ಯುಮ್ನ ತೇಷು ಅರೋಢಷು ಸಂಸ್ಥಿತ. ತಸ್ಮಾತ್ ತೇ ನರಾದಯ ಇತರಾನ್ ಪಶೂನ್ ಅಧೀವ ಚರಂತಿ. ಆ ಮನುಷ್ಯರೊಳಗೆ ಪ್ರದ್ಯುಮ್ನ ಸಂಕರ್ಷಣರಿದ್ದದ್ದರಿಂದ ಅವರೇ ಇವರನ್ನ ಕರ್ಕೊಂಡು ಹೋಗಿ ಈ ಜೀವರಾಶಿಗಳನ್ನ ಅವರೇ ತಾವು ಆ ಪಶುಗಳ ಮೇಲೆ ಕೂತು ಇವರನ್ನ ಕೂಡಿಸಿ ಆ ನಡೆಸ್ತಾರಾದ್ದರಿಂದ ಮನುಷ್ಯರು ನಾವು ಮೇಲೆ ಕೂಡಬೇಕು ಅಂತ ಬುದ್ಧಿ ಬರ್ತಾ ಇರುತ್ತೆ. ನೋಡಿ, ಯಾರು ಪಶುಗಳ ಮೇಲೆ ಕೂಡಬೇಕು ಅಂತ ಬುದ್ಧಿ ಬಂದಿದ್ದಷ್ಟೇ ಹೊರತು ಪಶುಗಳನ್ನು ಹೊತ್ತುಕೊಂಡು ಹೋಗಬೇಕು ಅಂತ ಯಾರಿಗೂ ಬಂದಿಲ್ಲ ಇಷ್ಟವರೆಗೂ. ಅಲ್ವಾ?
ಯಾರಿಗಾದ್ರೂ ಬಂದಿದ್ರಿ ನಾನು ಹೊತ್ಕೊಂಡು ಹೋಗ್ತೀನಿ ಅಂತ ಬಂದಿಲ್ಲ. ಯಾಕೆ? ಪ್ರದ್ಯುಮ್ನ ಸಂಕರ್ಷಣರು ಅವರಿಗೆ ಪ್ರೇರಣೆ ಮಾಡ್ತಾನೆ ಇರ್ತಾರೆ, ನೀ ಮೇಲೆ ಕೂಡು, ನೀ ಮೇಲೆ ಕೂಡು, ನೀ ಮೇಲೆ ಕೂಡು ಅಂತಲೇ ಕೊಡ್ತಾ ಇರ್ತಾರೆ. ಅವುಗಳಿಗೆ ಕಳಗೇ ಇರು ಅಂತ ಅವುಗಳೇ ಪ್ರೇರಣೆ ಮಾಡುತ್ತಾರೆ. ಆ ರೀತಿಯಲ್ಲಿ ಅನಿರುದ್ಧ ನಾರಾಯಣರು ಪ್ರದ್ಯುಮ್ನ ಸಂಕರ್ಷಣ ಚೇಷ್ಟ ಆಗಿರುತ್ತೆ. ಇನ್ನ ಮುಂದೆ ಹೇಳ್ತಾ ಇದ್ದಾರೆ, ಅದು ಹೇಳ್ತಾರೆ, ವೃಷಭ ಅಶ್ವಾದಿ ವಾಹನಾಂ ಅಥವಾ ಮಹಿಷಾದಿ ಚರ್ಮ ವಿನಿರ್ಮಿತ ಉಪಾಹನಾದೀನ ಆರೂಢಾರಹ ಭವಂತಿ. ಇಲ್ಲಿ ಉಪಾಹನ ಅಂದ್ರೆ ಈ ಶಬ್ದಕ್ಕೆ ಚಪ್ಪಲಿ ಅಂತ. ಉಪಾಹನ ಅಂದ್ರೆ ಚಪ್ಪಲಿ ಅಂದ್ರೆ ವಾಹನ ಉಪಾಹನ. ವಾಹನ ಅಂದ್ರೆ ಎತ್ತು ಮೊದಲಾದ ಕಟ್ಟಿತ್ತು. ಉಪಾಹನ ಅಂತ ಹೇಳಿದ್ರೆ ಈ ಎಮ್ಮೆ ಮೊದಲಾದರ ಚರ್ಮ ಇರುತ್ತಲ್ಲ, ಅದರ ಚರ್ಮ ತೆಗೆದು ಚಪ್ಪಲಿ ಹೊರಿತಾರೆ, ಚಪ್ಪಲಿ ಹೊರಿತಾರೆ. ಆ ಚಪ್ಪಲಿಯನ್ನು ಹಾಕೊಂಡು ಹೋಗ್ತಾರೆ. ಯಾಕೆ ಈ ರೀತಿ ಇರೋದರಿಂದ? ಒಂದು ಉಪಾಹನ ಅಂದ್ರೆ ಪಾದುಕ. ಕೃಷ್ಣ ದಶಮಸ್ಕಂದ ಭಾಗವತದಲ್ಲಿ ಕೃಷ್ಣನ ಲೀಲೆಗಳನ್ನು ವರ್ಣನೆ ಮಾಡುತ್ತಾ ಪೀಠಕೋನ್ಮಾದ ಪಾದುಕಾಂ ಅಂತ ಹೇಳ್ತಾರೆ. ಅವರಪ್ಪ ಯಾರು? ನಂದಗೋಪ. ಪಾದುಕೆಯನ್ನಲ್ಲಿ ಬಿಟ್ಟಿದ್ರೆ ಅಪ್ಪ ಬಂದು ಕೂಡಲೇ ಚಪ್ಪಲಿಯನ್ನು ಹಿಡ್ಕೊಂಡು ತಲೆ ಮೇಲೆ ಸರ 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 ಓಡಿ ಹೋಗಿ ಅಪ್ಪನಿಗೆ ಇಡ್ತಾ ಇದ್ದಂತೆ ಕೃಷ್ಣ. ಅದರ ಚಿತ್ರ ಒಬ್ಬರು ಕೊಟ್ಟಿದ್ದಾರೆ, ಬಹಳ ಚೆನ್ನಾಗಿದೆ. ಚಿಕ್ಕ ಹುಡುಗ ಚಪ್ಪಲಿ ತಲೆ ಮೇಲೆ ಇಟ್ಕೊಂಡು ಅವರ ಅಪ್ಪನ ಹತ್ರ ಹೋದ್ರೆ ಅವರಪ್ಪ ಅವನ ಮುದ್ದಿಟ್ಟುಕೊಂಡು ಚಪ್ಪಲಿ ತೆಗೆದು ಕರಗ ಹಾಕೊಂತ ಇರ್ತಾನೆ. ನಮ್ಮ ಮಕ್ಕಳು ಚಪ್ಪಲಿ ಇಟ್ಕೊಂಡು ಬರ್ತಾರಲ್ಲ, ಭಗವಂತ ಅಂದ. ನಾನು ಭಗವಂತ ಆದ್ರೇನು, ನಿಮ್ಮದ್ದೇ ಒಬ್ಬನಾಗಿ ಬಂದಾಗ ಚಪ್ಪಲಿಯೂ ಹೊರಿಯುತ್ತೇನೆ. ಎಲ್ಲ ನಿನ್ನ ಕಾಲು ಹಿಡಿಲಿಕ್ಕೆ ನಮಗೆ ಅಹಂಕಾರ, ನಮ್ ಚಪ್ಪಲಿ ಹೊರಿಲಿಕ್ಕೆ ನಿಮ್ಗೆ ಅಹಂಕಾರ ಇಲ್ಲ. ಅದಕ್ಕೆ ಹೂವ ತರುವರ ಮನೆಗೆ ಹುಲ್ಲ ತರುವ ಆ ರೀತಿಯಲ್ಲಿ ಭಗವಂತ ಏನು ಬೇಕಾದ್ರೂ ಇಡ್ತಾನೆ. ನೋಡಿ ಇಲ್ಲಿ ಅನಿರುದ್ಧ ನಾರಾಯಣ ರೂಪದಿಂದ ಆ ಚಪ್ಪಲಿಯಲ್ಲಿ ಇರ್ತಾನೆ, ಚಪ್ಪಲಿಯಲ್ಲಿ ಇರ್ತಾನೆ, ಚಪ್ಪಲಿಯ ಆಕಾರದಲ್ಲಿರ್ತಾನೆ. ಸಂಕರ್ಷಣ ಪ್ರದ್ಯುಮ್ನ ರೂಪದಿಂದ ಚಪ್ಪಲಿ ಹಾಕೊಂಡು ಓಡಾಡುತ್ತಾನೆ. ಸರಿ, ಅವನೇ ಓಡಾಡಿದ್ರೆ ಪರವಾಗಿಲ್ಲ, ಅವನ ಚಪ್ಪಲಿಗೆ ಒಂದು ರೂಪ ಕಳಗಿರುತ್ತೆ. ಅವನಿಗೆ ಅವನ ಚಪ್ಪಲಿ ಅಂದ್ರೆ ಅವನಿಗೆ ಅವನ ರೂಪ ಕಳಗೆ, ಮತ್ತೆ ನಾವು ಸೇರಿಕೊಂಡಿವಲ್ಲ ಚಪ್ಪಲಿ ಮೇಲೆ ಕೂಡ್ಲಿಕ್ಕೆ, ನಮ್ಮನ್ನ ಹಾಕೊಂಡು ಹೋಗ್ತಾನೆ. ಅಂತ ಕಾಲಕ್ಕೆ ನಮ್ಮ ಕಳಗಿರ್ಬೇಕಲ್ಲ ಅವ. ಅದು ಅವನಿಗಿಲ್ಲ, ಅಯ್ಯೋ ನಾನು ಇಲ್ಲದಿದ್ರೆ ಬಿದ್ದೋಗ್ತಾರೆ ಅಂತ ನಮ್ ಕಳಗೇ ಇರ್ತಾನೆ. ಅಂತ ಕರುಣಿ ಭಗವಂತನ ಕಾರುಣ್ಯದ ಪರಿಚಯ ಆದರೆ ಅಹಂಕಾರ ಹಾರಿ ಹೋಗುತ್ತೆ ಅಂತ ಹೇಳ್ತಾನೆ. ಆ ರೀತಿಯಲ್ಲಿ ಮುಂದೆ ಹೇಳ್ತಾರೆ, ಏತೇನ ಹೇಳ್ತಾರೆ, ತತಃ ತಸ್ಮಾತ್ತೆ ಇತರಾನಿತಿ ವಾಕ್ಯಂ ಅದಿಷ್ಟ ಭಗವದ್ರೂಪರತೆಯ ಅಪಿ ಯೋಜಯತಿ ಅಂತ ಹೇಳ್ತಾ ಇದ್ದಾರೆ. ಯತಃ ಸಂಕರ್ಷಣ ಪ್ರದ್ಯುಮ್ನಶ್ಚ ತೇಷು ಆರೋಢ್ರಷು ಸಂಸ್ಥಿತೌ ತತಃ ತಯೋ ಸಂಕರ್ಷಣ ಪ್ರದ್ಯುಮ್ನಯೋ ಸಂಚಾರ ತಯೋ ಪಶ್ವಾದ್ಯಧಿಷ್ಠಿತ ನಾರಾಯಣ ನಿರ್ಧಯೋ ಉಪರೀವ ಭವಿಷ್ಯತಿ ಅಂದ್ರೆ ಹೇಳ್ತಾರೆ, ಈ ಸಂಕರ್ಷಣ ಭಗವಂತ ಪ್ರದ್ಯುಮ್ನ ಇವರೊಳಗಿರ್ತಾರಾದ್ದರಿಂದ ಆ ಪಶುಗಳ ಮೇಲೆ ಇವರು ಕೂತು ಹೋದಂತೆ ಆಗುತ್ತೆ. ಆದರೆ ಇವರು ಯಾರ ಮೇಲೆ ಕೂತಿದ್ದಾರೆ? ದೇವರ ಮೇಲೆ ಕೂತಿದ್ದಾರೆ. ನಾರಾಯಣ ಅನಿರುದ್ಧ ರೂಪದಲ್ಲ, ಅದರ ಮೇಲೆ ಕೂತರು. ಕೂತಂತೆ ಆಗುತ್ತೆ ಅಂದ್ರು. ನಿಜವಾಗಿ ಕಣ್ಣು ತೆಗೆದು ನೋಡಿ, ದೇವರ ಮೇಲೆ ನೀವು ಕೂತಿಲ್ಲ, ದೇವರೇ ಕೂತಿದ್ದಾರೆ. ಯಾಕೆ? ಪ್ರದ್ಯುಮ್ನ ಸಂಕರ್ಷಣ ರೂಪದಿಂದ ಸ್ವಾಮಿ ಅನಿರುದ್ಧ ನಾರಾಯಣರ ಮೇಲೆ ಕೂತಿದ್ದಾನೆ, ಚಪ್ಪಲಿ ಮೇಲೆ ನಾವು ಇದ್ದೀವಷ್ಟೇ. ಅವನು ಅವನ ರೂಪದಲ್ಲಿ ಇಟ್ಕೊಂಡಿದ್ದಾನೆ, ನಾವು ಅವನ ಮೇಲೆ ಕೂತಿಲ್ಲ. ಕೂತಂತೆ ಇವ ಅಂತ ಹಾಕ್ತಾರೆ, ಕೂತಂತೆ ಕಾಣುತ್ತಯ್ಯ. ಇನ್ನ ಏತೇನ ಅದೀವಕ್ಯನ್ನೇ ಅನ್ನಾದು ಭವಿಷ್ಯತಿ. ಅಲ್ಲಿ ವಿಶೇಷವಾಗಿ ನಾವು ಊಟ ಮಾಡ್ತೀವಲ್ಲ, ಊಟ ಮಾಡಿದಾಗ
ಅನ್ನದೊಳಗೆ ಭಗವಂತನಿರ್ತಾನೆ ಅಗಳಿನ ಆಕಾರದಲ್ಲಿ. ಅಗಳನ್ನು ಅಗದಾಗ ದೇವರನ್ನು ಅಗದಂತೆ ಆಗ್ತದಲ್ಲ, ಅಂದ್ರೆ ಅಗದಂತೆ ಇರುತ್ತೆ, ಅವರನ್ನು ಅಗಿಲಿಕ್ಕೆ ನಮಗಾಗಲ್ಲ. ಯಾಕೆ? ಪ್ರದ್ಯುಮ್ನ ಸಂಕರ್ಷಣ ರೂಪದಿಂದ ಇವ ಇರ್ತಾನೆ, ಅಲ್ಲಿ ಅನಿರುದ್ಧ ನಾರಾಯಣ ರೂಪದಿಂದ ಇರ್ತಾರೆ. ಆ ರೂಪಗಳ ಸಂಪರ್ಕ ಆಗುತ್ತಷ್ಟೇ ಹೊರತು ಅವನ ನಾವು ಅಗಿಯೋದೇನು, ನಮ್ಮನ್ನೇ ಅವನ ಅಗಿತಾ ಇರ್ತಾನೆ. ಆದ್ದರಿಂದ ಅವನನ್ನು ನಾವು ಅಗಿಯೋದಿಲ್ಲ, ಅಗದಂತೆ ಕಾಣುತ್ತೆ ಅಂದ್ರು. ಅದಕ್ಕೆ ಜ್ಞಾನಿಗಳ ಚಿಂತನ ಎಷ್ಟು ಆಳಕ್ಕೆ ಹೋಗುತ್ತೆ ಅಂದರೆ ಅಗಳಗಳಲ್ಲಿ ಭಗವತ್ ರೂಪಗಳ ಚಿಂತನೆ ಮಾಡುತ್ತಾರೆ. ಆ ಅಗಳು ನಮ್ಮ ಹಲ್ಲಿಗೆ ಸಿಕ್ಕು ಚೂರ್ಣ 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 ಆದಾಗ ಆ ಚಿಕ್ಕ ಚಿಕ್ಕ ಚೂರ್ಣದಲ್ಲೂ ಭಗವದ್ ರೂಪ ಅಂದ್ರೆ ದೊಡ್ಡ ಅಗಳ ಆಕಾರದಲ್ಲಿರುವ ಭಗವದ್ ರೂಪ ಚೂರ್ಣ ಚೂರ್ಣ ಆಯಿತಲ್ಲ ಅಂದ್ರೆ ಅದಕ್ಕೆ ಹೇಳ್ತಾರೆ ಪೂರ್ಣಮದ ಪೂರ್ಣಮಿದಂ ಪೂರ್ಣ ಪೂರ್ಣ ಮುದಕ್ಕೆ. ಅದೂ ಪೂರ್ಣವೇ, ಬಂದ ರೂಪಗಳು ಪೂರ್ಣವೇ, ಸೇರ್ಕೊಳ್ಳುತ್ತೆ, ಹೀಗಾಗುತ್ತೆ. ಆದ್ದರಿಂದ ಅದರಲ್ಲಿ ಯಾವ ದೋಷವೂ ಇಲ್ಲ ಭಗವಂತನಿಗೆ. ನಂತರ ಅವಪಾನಂ ಆಕಾಶ ಇತ್ಯತತ್ ಅತ್ರಾಪಿ ಆಕೃಷ್ಯ ವ್ಯಾಖ್ಯೇಯಮಿತ್ಯಾಹ ಆಕಾಶಗಃ ಇತಿ. ಅಲ್ಲಿ ಭಗವಂತ ಏನು ಮಾಡುತ್ತಾ ಇದ್ದಾನೆ ಅಂದ್ರೆ ಚೆನ್ನಾಗಿ ತಿಳಿಸಿಕೊಡ್ತಾ ಇದ್ದಾರೆ. ಆಕಾಶಗೋ ವಾಸುದೇವ ಪಂಚಮೋತ್ರಾಪಿ ಉಪಾಸ್ಯತೆ. ಈ ನಾಲ್ಕು ರೂಪಗಳನ್ನ ಚಿಂತನೆ ಮಾಡುವುದರ ಜೊತೆಗೆ ಅವಕಾಶಪ್ರದನಾಗಿ ಆಕಾಶದಲ್ಲಿರುವಂತ ವಾಸುದೇವ ಅವನೂ ಕೂಡ ಉಪಾಸ್ಯನಾಗಿದ್ದಾನೆ. ವಾಹನಾದಿಯುತೋ ಮುಕ್ತೌ ಭವೇದೇತದುಪಾಸಕ. ಈ ಉಪಾಸನೆ ಮಾಡತಕ್ಕಂಥವನಿಗೆ ಏನಾಗುತ್ತೆ ಅಂದ್ರೆ ಹೇಳ್ತಾ ಇದ್ದಾರೆ, ಏತೇನ ಸಮಾನಾಂ ಮಧ್ಯೆ ಸ್ವಯಂ ವಾಹನಮಧಿರುಹ್ಯ ಜರತಿ ಇತಿ ಮೂಲಾರ್ಥ. ಈ ಉಪಾಸನೆ ಮಾಡಿದವನು ಹೇಗಾಗ್ತಾನೆ ಅಂದ್ರೆ ಸಮಾನರ ಮಧ್ಯೆ ತಾನು ವಾಹನ ಏರಿ ಮೆರೆಯುತ್ತಾನೆ. ಏನಾಯ್ತು, ಮಿಕ್ಕವ್ರು ನಡ್ಕೊಂಡು ಹೋದ್ರೆ ನಾವೊಂದು ಗಾಡಿ ಹತ್ಕೊಂಡು ಹೋಗ್ತೀವಿ, ಈ ಭಾಗ್ಯಕ್ಕೆ ಈ ಉಪಾಸನೆ ಮಾಡಬೇಕಾ? ಇವಾಗ ತಿರುಗಾಡೋರೆಲ್ಲ ನಡ್ಕೊಂಡು ಹೋಗುವವರು ಇದ್ದಾರೆ, ತಿರುಗಾಡೋರು ಇದ್ದಾರೆ ಗಾಡಿ ಮೇಲೆ, ಇವರೆಲ್ಲ ಉಪಾಸನೆ ಮಾಡಿದ್ದಾರೇನು? ಇಲ್ಲ. ಈ ಗಾಡಿಯಲ್ಲಿ ಹೋಗ್ಲಿಕ್ಕೆ ನಮ್ಮವರ ಮಧ್ಯೆ ನಾವೊಂದು ಗಾಡಿ ಹತ್ಕೊಂಡು ಹೋಗ್ಲಿಕ್ಕೆ ಈ ಉಪಾಸನೆ ಮಾಡಬೇಕಾ? ಅದಕ್ಕಂದ್ರು ಹಾಗಲ್ಲ, ವಾಹನ ಅಂತ ಹೇಳ್ತಾ ಇದ್ದಾರೆ. ವಿಶೇಷವಾಗಿ ಸ್ವಜಾತೀಯರಾದರು ಏನಿರ್ತಾರಲ್ಲ ಅವರ ಮೇಲೆ ಇವನ ಆಧಿಪತ್ಯ ಇರುತ್ತೆ ಅಂತ ಹೇಳ್ತಾರೆ. ಆಧಿಪತ್ಯ ಅಂದ್ರೇನು? ಅದು ಇರೋದು ಅಂದ್ರೆ ಏನು ಅಂದರೆ, ಈಗ ನೋಡಿ ನಮಗೆ ಇರುತ್ತೆ, ಯಾರಾದರೂ ನನಗೆ ಗೊತ್ತಿದ್ದವರು ಇರ್ತಾರೆ. ಕೆಲವರು ಏನ್ರಿ ಸ್ವಲ್ಪ ಮಾಡ್ತೀರಾ ಅಂತ ಕೇಳಿದಾಗ ಒಳಗೆ ಬೇಡ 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 ಅನ್ನಿಸ್ತಾ ಇರುತ್ತಾರೆ, ಇದು ಸಾಮಾನ್ಯ. ಕೆಲವರು ಕೇಳುತ್ತಾರೆ, ಕೇಳಿದ ಕೂಡಲೇ ಮಾಡಿಬಿಡೋಣ ಅನ್ನಿಸ್ತಾ ಇರುತ್ತಾರೆ. ಅದ್ಯಾಕೆ? ಅವರೇನ್ ನಿಮಗೆ ಕೊಟ್ರು, ಇವರೇನ್ ಬಿಟ್ರು? ಇಬ್ಬರೂ ಪರಿಚಯ ಇಲ್ಲದವರೇ, ಇಬ್ಬರೂ ಪರಿಚಯ ಇಲ್ಲದವರೇ. ಅವರನ್ನು ನೋಡಿದರೆ ಅದ್ಯಾಕೋ ಥಟ್ಟನೆ ಕೊಡಬೇಕು ಅನ್ನಿಸ್ತು, ಮಾಡಬೇಕನ್ನಿಸ್ತು. ಇವರನ್ನು ನೋಡಿದರೆ ಬೇಡಪ್ಪ ಅಂತ ಥಟ್ಟನೆ ಹೇಳಿ ಕಳಿಸ್ಬೇಕನ್ನಿಸ್ತು. ಯಾಕೆ ಅಂದ್ರೆ ಅದನ್ನು ಹೇಳ್ತಾ ಇದ್ದಾರೆ. ಹಾ, ಇವ್ರು ಯಾರ್ಯಾರಿರ್ತಾರಲ್ಲ ಅಂದರೆ ಅವರಲ್ಲಿ ಭಗವಂತ ವಿಶೇಷವಾದ ರೂಪದಿಂದ ಇದ್ದರೆ ಅವರ ಮಾತಿಗೆ ನಾವು ಬದ್ಧರಾಗ್ತೇವೆ, ಅವ್ರು ಹೇಳಿದ್ದಕ್ಕೆ ಸರಿ ಅಂತ ತಲೆದೂಗುವಂತ ಆಗುತ್ತೆ. ಏನು ಯಾವ ಭೇಷ ಅಂದ್ರೆ ಯಾವ ಆಮಿಷಗಳಿಲ್ಲದೆ ಇದಕ್ಕೆ ಅದಕ್ಕೆ ಅಂತಲ್ಲದೆ ಯಾರಾದರೆ ಒಂದು ಮಾತು ಹೇಳಿದ ಕೂಡಲೇ ಹೌದಿದು ಮಾಡೋಣ ಅಂತ ಯಾರ ತಲೆಗೆ ಬರ್ತಾ ಇದೆಯಾ ಅವರ ಜಾತಿಯಲ್ಲಿ ಅಧಿಕರು ಅಂತರ್ಥ. ಭಗವಂತನ ವಿಭೂತಿ ಇದೆ ಅಂತರ್ಥ. ಅದಕ್ಕೆ ನೋಡಿ ಇವಾಗ ಜ್ಞಾನಿಗಳು ದೊಡ್ಡವರು ಯಾರ್ಯಾರಿರ್ತಾರೆ ಅವರ ಮಾತು ಅವರಿಗೆ ಸಿದ್ಧಿ ಇರುತ್ತೆ. ಸಿದ್ಧಿ ಇದ್ದಾಗ ಸಿದ್ಧಿ ಇದ್ದವರ ಮಾತೇನಾಗುತ್ತೆ ಅಂದ್ರೆ ಆಚೆಯವರು ಕೇಳಿದ ಕೂಡಲೇ ಅದನ್ನು ಮಾಡಬೇಕು ಅಂತ ಬುದ್ಧಿ ಬರ್ತಾ ಬುದ್ಧಿ ಬರ್ತಾ. ಇತ್ತೀಚೆಗೆ ಒಬ್ಬರು ಒಂದು ಕಡೆ ಹೋದರಂತೆ, ಕ್ಷೇತ್ರಕ್ಕೆ ಹೋದ್ರು, ಶಿಷ್ಯರನ್ನೆಲ್ಲ ಕರ್ಕೊಂಡು ಗೃಹಸ್ಥರೇ
ಅಲ್ಲಿದ್ದ ಅರ್ಚಕ ಅಲ್ಲಿ ಬಂದ. ಬಂದಾಗ ಆ ಅರ್ಚಕನ ಪರಿಚಯ ಇವರಿಗಿಲ್ಲ, ಇವರ ಪರಿಚಯ ಅರ್ಚಕನಿಗಿಲ್ಲ. ಇವರು ಅರ್ಚಕನ ಜೊತೆಗೆ ಎಲ್ಲರ ಮುಂದೆ ಹೇಳಿದರಂತೆ, ನೀವೊಂದು ಹಾವನ್ನ ಸಾಕ್ತಾ ಇದ್ದೀರಿ, ಅದಕ್ಕೆ ದಿನಾಗೂ ಹಾಲು ಹಾಕ್ತಾ ಇದ್ದೀರಲ್ಲ, ಬಿಟ್ಟು ಬಿಡಿ. ಎಲ್ಲರಿಗೂ ಆಶ್ಚರ್ಯ, ಅರ್ಚಕರೇನು ಹಾವು ಸಾಕುವುದೇನು? ಅರ್ಚಕರು ಒಪ್ಪಿಕೊಂಡ್ರಂತೆ, ಹೌದು ನಾನು ಒಂದು ಹಾವು ನನ್ನ ಹತ್ರ ದಿನಾಗೂ ಬರುತ್ತೆ, ಅದಕ್ಕೆ ಹಾಲು ಕೊಟ್ಟು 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 ತುಂಬಾ ಕಾಲದಿಂದ ಅದಕ್ಕೆ ಪೋಷಣೆ ಮಾಡ್ತಾ ಇದ್ದೇನೆ ಅಂತ ಅರ್ಚಕರು ಒಪ್ಪಿಕೊಂಡೇ ಬಿಟ್ಟು. ಅರ್ಚಕರಿಗೂ ಆಶ್ಚರ್ಯ, ಈ ವ್ಯಕ್ತಿಗೆ ಹೇಗೆ ಗೊತ್ತಾಯಿತು ನಾನು ಹಾವು ಸಾಕ್ತಾ ಇರೋದು ಅಂತ. ಈ ಪಕ್ಕಕ್ಕಿದ್ದವರಿಗೆಲ್ಲ ಆಶ್ಚರ್ಯ, ಇವರಿಗೆ ಹೇಗೆ ಗೊತ್ತಾಯಿತು? ಗೊತ್ತಾಗೋ ರೀತಿ ಗೊತ್ತಿದ್ರೆ ಅವ್ರಿಗೆ ಗೊತ್ತಾಗುತ್ತೆ, ಅದನ್ನ ಸಿದ್ಧಿ ಅಂತ ಕರೀತಾರೆ. ಅಂತ ಸಿದ್ಧ ಪುರುಷರು ಇರ್ತಾರೆ. ಅವರ ಮಾತು ಯಾರಿಗೆ ತಲೆಯಲ್ಲಿ ಬರುತ್ತೋ ಅವರ ಮಾತು ಹೇಳಿದ ಕೂಡಲೇ ಆಚೆ ಅವರು ಅನುಷ್ಠಾನ ಕೆಡ್ಬಿಡ್ತಾರೆ ಸರಿ ಅಂತ. ಅದಕ್ಕೆ ಹೇಳ್ತಾ ಇದ್ದಾರೆ, ಯಾರು ಈ ಉಪಾಸನೆ ಯಾರು ಮಾಡುತ್ತಾ ಬರುತ್ತಾರೆ ಅವರಿಗೆ ಸಿದ್ಧಿ ಆಗುತ್ತೆ. ಸಿದ್ಧಿಯಿಂದ ಏನಾಗುತ್ತೆ? ಭಗವಂತನ ಸನ್ನಿಧಾನ ಇವರಲ್ಲಿ ಜಾಸ್ತಿ ಆಗುವುದೇ ಸಿದ್ಧಿ ಎಂದರು. ಅವಾಗ ಏನಾಗುತ್ತೆ? ಇವರ ಮಾತಿನಿಂದ ಇನ್ನೊಬ್ಬರು ತಲೆಬಾಗಿ ಆಯಿತು ಅಂತ ಹೋಗ್ತಾರೆ. ಅವಾಗೇನಾಯಿತು? ಅವರಿಗಿಂತ ಇವರು ಅಧಿಕರಾದರಲ್ಲ, ಆ ರೀತಿಯಾಗಿ ಭಗವಂತ ಆಧಿಕ್ಯವನ್ನ ಕೊಡುತ್ತಾನೆ. ಯಾಕೆ ಭಗವಂತ ಹೀಗೆ ಮಾಡುತ್ತಾನೆ ಅಂತ ಹೇಳ್ತಾರೆ, ಈ ಶಾಸ್ತ್ರ ಇದೆಯಲ್ಲ, ವಿಧಿ ನಿಷೇಧಗಳಿವೆ, ಅದನ್ನೊಬ್ಬರು ಹೇಳಬೇಕು, ಹೇಳಿದ್ದನ್ನ ಇನ್ನೊಬ್ಬರು ಕೇಳಬೇಕು. ಕೇಳುವವರು ಹೇಳಿ, ಕೇಳುವವರು ನಾನೇ ಕೇಳಲಿ ಅಂತಿದ್ರೆ ಈ ವ್ಯವಸ್ಥೆಯೇ ನಡೆಯಲ್ಲ. ಅದಕ್ಕೆ ಭಗವಂತನೇ ಏನು ಮಾಡುತ್ತಾನೆ? ಇಂತಹ ಚಿಂತನೆಯನ್ನ ಕೆಲವರಿಗೆ ಕೊಟ್ಟು, ಯಾರು ಉನ್ನತ ಮಟ್ಟದಲ್ಲಿ ಯೋಗ್ಯತೆಗೆ ತಕ್ಕಂತೆ ಚಿಂತನೆ ಕೊಟ್ಟು ಆ ಸಿದ್ಧಿಯನ್ನ ಕೊಟ್ಟು ತಾನೇ ಇದ್ದುಕೊಂಡು ಅವರಲ್ಲಿ ನುಡಿಸ್ತಾನೆ ಶಾಸ್ತ್ರಾದಿಗಳನ್ನ. ಹಾಗೆ ಮಿಕ್ಕವರಲ್ಲಿ ತಾನೇ ಇದ್ದುಕೊಂಡು ಅವರ ಮಾತಿಗೆ ಓಗೊಟ್ಟುವಂತೆ ಮಾಡುತ್ತಾನೆ. ಈ ಎರಡೂ ರೂಪಗಳು ಇವೆ ಮನುಷ್ಯರಲ್ಲಿ. ಕೇಳುವವರಲ್ಲಿ ಅನಿರುದ್ಧ ನಾರಾಯಣ ರೂಪ, ಹೇಳುವವರಲ್ಲಿ ಪ್ರದ್ಯುಮ್ನ ಸಂತಕ್ಷಣ ರೂಪ, ಎರಡರ ವ್ಯಾಪಾರ. ಅದೇನಾಗುತ್ತೆ? ಪ್ರದ್ಯುಮ್ನ ಸಂತಕ್ಷಣ ಅದೇನು? ಆ ಗಾಡಿ ಮೇಲೆ ಅಥವಾ ಆ ಕುದುರೆಗಳ ಮೇಲೆ ಹತ್ತಿ ಇವರು ಹೋದಂತೆ ಇವರ ಮಾತು ಅವರನ್ನು ಏರಿ ಹೋಗುತ್ತೆ. ಅಂದರೆ ಅವರು ಇವರ ಮಾತನ್ನ ಶಿರಸ ವಹಿಸಿ ಮುಂದಕ್ಕೆ ಹೋಗುತ್ತೆ. ಆ ರೀತಿ ನಡೆಯುತ್ತೆ ಅಂತ ಚೆನ್ನಾಗಿ ತಿಳಿಸಿಕೊಡ್ತಾ ಇದ್ದಾರೆ. ಅದನ್ನು ಹೇಳ್ತಾರೆ, ಏತೇನ ಸಮಾನಾಂ ಮಧ್ಯೆ ವಾಹನಂ ಅಭಿರುಹ್ಯ ಸ್ವಯಂ ಚರತಿ. ಎಲ್ಲಿ ಅಂತ, ಇಲ್ಲೇ ಲೋಕದಲ್ಲಿ ಏನೋ ಒಂದು ಎಲ್ಲರ ಮಧ್ಯೆ ಇರ್ತಾರೆ ಅಂದಲ್ಲ, ಮುಕ್ತವು ಅಂದ್ರು. ಮುಕ್ತಿಯಲ್ಲಿ ತಮ್ಮ ಸಮಾನರ ಮಧ್ಯೆ ಇವರು ಮೆರೀತಾರೆ ಈ ಉಪಾಸನೆಯಿಂದ ಅಂತ ಮುಕ್ತಿಯ ಕುರಿತು ಹೇಳ್ತಾ ಇದ್ದಾರೆ. ಮುಕ್ತಿಯಲ್ಲೇ ಇವರು ಮೆರೀತಾರಂದ್ರೆ ಈ ಲೋಕದಲ್ಲಿ ಮೆರೀತಾರೆ ಅಂತ ಹೇಳೋದ್ರಲ್ಲಿ ಏನು ಆಶ್ಚರ್ಯ? ಹೌದಲ್ಲವೇ? ಆ ರೀತಿಯಲ್ಲಿ ಮುಂದೆ ಹೇಳ್ತಾ ಇದ್ದಾರೆ, ಆತ್ಮಶಬ್ದಾಚ್ಚ ನ ಭೂತ ಮಾತ್ರ ಮತ್ಯುಚ್ಯತೆ ನಚ ಮುಖ್ಯಾರ್ಥಂ ಪರಿತ್ಯಜ್ಯ ಉಪಚಾರಾರ್ಥೋ ಅಂಗೀಕರ್ತವ್ಯ ವಿರೋಧಾಭಾವೇ. ಹೇಳ್ತಾರೆ ಇಲ್ಲಿ ಆತ್ಮ ಆತ್ಮ ಅಂತ ಶಬ್ದ ಬರ್ತಾ ಇದೆ. ಏನು ಅಂದರೆ ಭಗವಂತ ಅನ್ನಾದಂ ಚ ವೇದ ಅಂತ ಅಲ್ಲಿ ಬಂದಾಗ ಅಲ್ಲಿ ಆತ್ಮಶಬ್ದ ಬರ್ತಾ ಇದೆ. ಆ ಆತ್ಮಶಬ್ದವನ್ನ ಯಾರ ಪರವಾಗಿ ಅರ್ಥ ಮಾಡಬೇಕು? ಜೀವ ಪರವಾಗಿ ಮಾಡಬೇಕೋ ಅಥವಾ ಭಗವಂತನ ಪರವಾಗಿ ಅರ್ಥ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಅವಾಗ ಆತ್ಮಶಬ್ದದಿಂದ ಸಾಮಾನ್ಯ ಜೀವರಾಶಿಗಳನ್ನ ತಗೊಳ್ಳಬಾರದು. ಯಾಕೆ? ಆತ್ಮ ಅಂತ ಭಗವಂತನನ್ನೇ ಮುಖ್ಯವಾಗಿ ಹೇಳುತ್ತೆ, ನಂತರ ಜೀವರಾಶಿಗಳನ್ನು ಹೇಳುತ್ತೆ. ಅಂತ ಕಾಲಕ್ಕೆ ಯಾವುದನ್ನ ತಗೋಬೇಕು?
ಮುಖ್ಯಾರ್ಥ ಕೂಡದೇ ಇರುವಾಗ ಅಮುಖ್ಯಾರ್ಥವನ್ನ ತಗೋಬೇಕು ಅಂತ ಚೆನ್ನಾಗಿ ಹೇಳ್ತಾ ಇದ್ದಾರೆ. ಇನ್ನ ಮುಂದೆ ಹೇಳ್ತಾ ಇದ್ದಾರೆ, ತಸ್ಮಿನ್ ಪಂಚಕೆ ಚ ಅನ್ನಂ ಅನ್ನಾದಂ ಚ ವೇದ ಸೋಸ್ಮಿನ್ ಸ್ವಜಾತಿ ಯೂಥೆ ವಿಶೇಷೇಣ ಅನ್ನಾದ ಆ ಜಾಯತೆ ಹ. ಅಂದ್ರೆ ಚೆನ್ನಾಗಿ ಹೇಳ್ತಾರೆ, ಯಾರಾದರೆ ಅನ್ನ ನಾಮಕ ಭಗವಂತ, ಅನ್ನ ಅಂದ್ರೆ ಬರೇ ಅನ್ನ ಅಂತಲ್ಲ, ಭೋಗ್ಯ ವಸ್ತು ಯಾವ್ದು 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 ಇರುತ್ತೆ ಅಲ್ಲಿ ಅನ್ನ, ಅದನ್ನ ಅನುಭವಿಸುವವನಲ್ಲಿ ಅನ್ನಾದ ಅಂತ. ಈ ಎರಡೂ ಭಗವದ್ ರೂಪಗಳನ್ನ ವೇದ ತಿಳಿತಾನೋ. ಇವಾಗ ಈ ವೇದ ಶಬ್ದ, ವೇದ ಅಂದ್ರೆ ತಿಳಿತಾನೋ ಅಂದ್ರು, ಇವಾಗ ನಮ್ಗೆ ಗೊತ್ತಾಯ್ತೋ ಇಲ್ವಾ? ನಮ್ಗೆಲ್ಲ ಗೊತ್ತಾಯ್ತು, ಆದ್ದರಿಂದ ನಮ್ಮನ್ನ ಗೊತ್ತಾದವರು ಅಂತ ಹೇಳ್ತಾರಾ ಅಂದ್ರು, ತಿಳ್ಕೊಂಡವರು ಅಂತ ಹೇಳ್ತಾರಾ ಅಂದ್ರೆ ಅಲ್ಲ ಅಂದ್ರು. ಅಂದ್ರೆ ನೀವು ಹೇಳಿದ್ದೀರಿ, ನಾವು ಕೇಳಿದ್ರೆ ನಮ್ಗೆ ಅರ್ಥವೂ ಆಯ್ತಲ್ಲ, ನಾವು ತಿಳ್ಕೊಂಡವರಾದ್ವಾ ಇಲ್ವಾ ಅಂದ್ರೆ, ತಿಳಿಯೋದು ಅಂದ್ರೆ ಅರ್ಥ ಏನು ಅಂದರೆ, ಇದನ್ನ ಕೇಳಿ ಅರ್ಥ ಮಾಡಿಕೊಂಡು ಮಾರನೇ ಕ್ಷಣದಿಂದ ಯಾವ ಯಾವ ಕೆಲಸ ನಡೆಯುತ್ತಾ ಇದ್ರೆ, ಯಾರ್ಯಾರು ತಿರುಗಾಡತಾ ಇದ್ರೆ, ಎಲ್ಲೆಲ್ಲಿ ಈ ನಾಲ್ಕು ರೂಪಗಳನ್ನ ಅಲ್ಲಲ್ಲಿ ಅಲ್ಲಲ್ಲಿ ಆದಷ್ಟು ಅನುಸಂಧಾನ ಯಾರು ಮಾಡತಾರೋ ಅವರನ್ನ ವೇದ ಅಂದ್ರು. ಇದು ತಿಳ್ಕೊಂಡು ಅನುಸಂಧಾನ ಮಾಡುವವರು ಅಂತರ್ಥ ಅಷ್ಟೇ. ನಮಗೆ ತಲೆಯಲ್ಲಿ ನಾಲೆಡ್ಜ್ ತುಂಬಾ ಕೂತಿರುತ್ತೆ, ಪುಸ್ತಕದಲ್ಲಿ ಏನಿದೆ ಅದೆಲ್ಲ ತಲೆಯಲ್ಲಿ ಚೆನ್ನಾಗಿ ಅರ್ಥ ಆಗಿರುತ್ತೆ. ಆ ಸಂದರ್ಭ ಬಂದಾಗ ಯಾರಾದರೂ ಪ್ರಶ್ನೆ ಮಾಡಿದ್ರೆ ಥಟ್ಟನೆ ಉತ್ತರವೂ ಕೊಟ್ಬಿಡ್ತೀವಿ, ಅವಾಗ ನೆನಪಾಗುತ್ತದು. ಯಾರು ಇವತ್ತು ಕೇಳಿದ್ರು ಪ್ರವಚನ, ಒಂದು ವರ್ಷ ಆದ ಮೇಲೆ ಮತ್ತ ಇಲ್ಲಿ ಕೂತಾಗ ಯಾರು ಅನ್ನ ಅನ್ನಾದ ಅಂತ ಇನ್ನು ಪ್ರವಚನ ಶುರು ಮಾಡಿದ್ರು ಅಂದುಕೊಳ್ಳಿ, ಅಂದುಕೊಂಡಾಗ ಥಟ್ಟ ನೆನಪಾಗುತ್ತೆ, ಹೌದು ಅನ್ನ ಅಂದ್ರೆ ಇದು, ಅನ್ನಾದ ಅಂದ್ರೆ ಇದು ಅಂದ್ರೆ ಆಚಾರ ಹೇಳಲಿಕ್ಕೆ ಮುಂಚೆ ನಾವು ಹೇಳ್ತಾ ಇರ್ತೀವಿ, ಸರ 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 ಸರನೆ ಹೇಳಲಿಕ್ಕೆ ಶುರು ಮಾಡ್ತಾ ಇರ್ತೀವಿ. ಆಚಾರ್ಯಗೆ ಆಶ್ಚರ್ಯ ಆಗುತ್ತೆ, ಇವ್ರಿಗೆ ಯಾಕೆ ಇದು ನಾನು ಹೇಳೋದು ಇವ್ರ ಬಾಯಿಂದ ಬರ್ತಾ ಇದೆಯಲ್ಲ ಅಂತ ಅವ್ರಿಗೂ ಆಶ್ಚರ್ಯ ಆಗುತ್ತೆ. ಯಾಕೆ ಮೊದಲು ಕೇಳಿದ್ದೀವಿ ನಾವು, ಅದರಿಂದ ಹೇಳಿದ ಕೂಡಲೇ ಆಗ ನೆನಪಾಗ್ತಾ ಇದೆ. ಆದರೆ ಆ ಪ್ರವಚನ ಕಾಲಕ್ಕಿಂತ ಮತ್ತು ಪ್ರವಚನದವರೆಗೆ ಮಧ್ಯದಲ್ಲಿ ಒಂದು ದಿವಸ ಒಬ್ಬರೇ ಕೂತಾಗ ನೆನೆಸಿಲ್ಲ, ಒಬ್ಬರೇ ಕೂತಾಗ ಹೀಗೆ ಹೀಗೆ ಅಂತ ಭಗವಂತನ ನೆನೆದು ನಮಸ್ಕಾರ ಎಂದು ಮಾಡಿಲ್ಲ. ಅಂಥವರನ್ನ ತಿಳಿದವರು ಅಂತ ಯಾರು ಜ್ಞಾನಿಗಳು ಕರೆಯಲ್ಲ ಅಂದ್ರು. ಅವ್ರು ಹೇಳ್ತಾರೆ, ತಸ್ಮಿನ್ ಪಂಚಕೇಚ ಆ ಐದರಲ್ಲಿ ಅನ್ನಂ ಅನ್ನಾದಂಚ ವೇದ, ಯಾರಾದರೆ ಈ ಅನ್ನರೂಪಿ ಭಗವಂತನನ್ನ ಅನ್ನಾದನನ್ನ ಉಪಾಸನೆ ಮಾಡುವವರು ಅಂದ್ರೆ ಸದಾಕಾಲ ಅದೇ ಕೆಲಸ, ಅದೇ ಕೆಲಸ. ಈ ಹುಚ್ಚರಿರ್ತಾರೆ, ದೃಷ್ಟಾಂತ ಕೊಡಬೇಕಾದ್ರೆ ಹುಚ್ಚರಿರ್ತಾರೆ, ಆ ಹುಚ್ಚರಿಗೆ ತಲೆಯಲ್ಲಿ ಏನು ಬಂದಿರುತ್ತೆ ಅದನ್ನೇ ಇಟ್ಟುಕೊಂಡು ತಿರುಗ್ತಾ ಇರ್ತಾರೆ, ತಲೆಯಲ್ಲಿ ಅದೇ ಇರುತ್ತೆ. ಅವನು ಯಾರನ್ನಾದ್ರೂ ಬೈಬೇಕು ಅಂತ ತಲೆಯಲ್ಲಿ ಯಾರನ್ನ ಬೈಬೇಕು, ಯಾರು ಕಂಡ್ರು ಅವನೇ ಕಾಣ್ತಾ ಇರ್ತಾರೆ. ಅವನ ತಲೆಯಲ್ಲಿ ಯಾರಿರ್ತಾರೋ ಅವರೇ ಎದುರಿ ವ್ಯಕ್ತಿಯಲ್ಲಿ ಕಾಣತಾ ಇರ್ತಾರೆ ಅನ್ನೋದಕ್ಕೆ ಅವರು ಕಂಡವನ್ನೆಲ್ಲ ಬೈತಾ ಇರ್ತಾನೆ. ಯದ್ಯಪಿ ಅವನಿಗೆ ಈ ಹೊಸವರು ಯಾರು ವಿರೋಧ ಮಾಡಲಿಲ್ಲ, ಅವನಿಗೆ ತೊಂದರೆ ಕೊಡಲಿಲ್ಲ, ಆದರೆ ಅವನ ತಲೆಯಲ್ಲಿ ಏನಿದೆ ಅದನ್ನೇ ಸರ್ವತ್ರ ನೋಡತಾ ಇದ್ದಾನೆ ಹುಚ್ಚು ಅಂತ. ಇದು ಇನ್ನೊಂದು ರೀತಿಯಲ್ಲಿ ತಗೊಂಡರೆ ದಾಸರ ಅದಕ್ಕೆ ಆ ಶಬ್ದ ಹಾಕ್ತಾರೆ, ಹುಚ್ಚು ಹಿಡಿಯಿತು ಎನಗೆ, ಹುಚ್ಚು ಹಿಡಿಯಿತು ಅಂದ್ರು. ಯಾಕ್ರಿ ಇಂತ ತಪ್ಪು ನೀಚವಾದ ಶಬ್ದ ಹುಚ್ಚು ಅಂತ ಯಾಕೆ ಹೇಳ್ತೀರಿ ಅಂದ್ರೆ, ಹಾಗಲ್ಲ, ಒಂದೇ ವಿಷಯದಲ್ಲಿ ಮನಸ್ಸು ಲಗ್ನವಾಗಿ ಬೇರೊಂದು ನಮ್ಮ ಕಣ್ಣಿಗೆ ತಲೆಗೆ ಕಾಣದೇ ಹೋಗೋದೆ, ಕಾಣಿಸಿದ್ರು ಅದರೇ ಕಾನ್ಸಂಟ್ರೇಷನ್ ಬರದೇ ಹೋಗೋದೆ ಹುಚ್ಚು ಅಂದ್ರು. ಅಂತ ಹುಚ್ಚನ್ನು ಇಲ್ಲಿ ಮಾತಾಡ್ತಾ ಇದ್ದಾರೆ. ವೇದ ಅಂದ್ರೆ ಹೀಗೆ, ಅಂತ ಉಪವಾಸ ನಮಗಾಗಲ್ಲ, ಮತ್ತೇನು ಮಾಡೋಣ ಅಂದ್ರೆ, ಸದಾ ಆದಾಗ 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 ಉಣ್ಣುವಾಗ ತಿರುಗುವಾಗ ಯಾವಾಗ ಯಾವಾಗ ಸ್ವಾಮಿ ನೆನಪು ಕೊಡೋ ಅಂತ ಯಾರು ಚಿಂತನೆ ಮಾಡುತ್ತಾರೋ ಅವನು ಅಸ್ಸಹ ಅಸ್ಮಿನ್ ಸ್ವಜಾತಿ ಯೂಥೆ
ವಿಶೇಷೇಣ ಅನ್ನಾದ, ಅವನು ಚೆನ್ನಾಗಿ ಉಣ್ಣುವವನಾಗ್ತಾನೆ. ಯಾರು ಅನ್ನಾದ ರೂಪಿಯಾದ ಭಗವಂತನನ್ನ ಚೆನ್ನಾಗಿ ಚಿಂತನೆ ಮಾಡುತ್ತಾನೋ ಅವನಿಗೆ ಉಣ್ಣುವ ತಾಕತ್ತು ಚೆನ್ನಾಗಿ ಬರುತ್ತೆ. ಅಷ್ಟೇ ಅಲ್ಲ, ಮುಂದೆ ಹೇಳ್ತಾ ಇದ್ದಾರೆ, ಸ್ವಜಾತಿ ಸನ್ನಿಧಾನಾಚ್ಚ ಸ್ವಜಾತೌ ಇತಿ ಜ್ಞಾಯತೆ ಅಂತ ಹೇಳ್ತಾ ಇದ್ದಾರೆ. ಉಪಾಸಕಸ್ಯ ಸ್ವಜಾತಿ ಸನ್ನಿಧಾನದು ಅಂದ್ರು ಏನರ್ಥ ಅಂತ ಹೇಳ್ತಾ ಇದ್ದಾರೆ ಭಗವಂತ. ಅದನ್ನ ಆಚಾರ್ಯರು ಚೆನ್ನಾಗಿ ಹೇಳ್ತಾರೆ, ಕ್ಷೀರಾಬ್ಧಿ ಶಾಯಿನಂ ವಿಷ್ಣೋ ರೂಪಂ ಯತ್ ಪುರುಷಾಭಿಧಂ ಸಂಕರ್ಷಣಶ್ಚ ಪ್ರದ್ಯುಮ್ನ ತದಾಕಾರೋ ನೃಶುಸ್ಥಿತೌ. ಕ್ಷೀರ ಸಾಗರದಲ್ಲಿರತಕ್ಕ ಪುರುಷನಾಮಕ ಭಗವಂತ ಏನಿದ್ದಾನೆ ಅವನೇ ಎರಡು ರೂಪಗಳಿಂದ ಮನುಷ್ಯ ಆಕಾರದಲ್ಲಿರ್ತಾನೆ. ಈ ದೊಡ್ಡ ವಿಷಯ ಇದು, ಮನುಷ್ಯರ ಆಕಾರದಲ್ಲಿರುವ ಭಗವಂತನ ಪೂಜಾ ನಾವು ಮಾಡಬೇಕಂತೆ. ಆ ಪೂಜೆಯನ್ನ ವರ್ಣನೆ ಮಾಡಿದ್ದೇ ಜ್ಞಾನಿಗಳು, ಅದಕ್ಕೆ ಆಧ್ಯಾತ್ಮ ರಸರಂಜನಿ ಅಂತಾನೆ ಬರೀತಾರೆ. ಮನುಷ್ಯರ ಆಕಾರದಲ್ಲಿರುವ ಭಗವಂತನ ಪೂಜಾ ಮಾಡುವುದು ಹೇಗೆ ಅಂತ ಅದನ್ನೇ ನಮ್ಮ ಶೇಷದಾಸರು ಮಕಸುಳಾದಿಯಲ್ಲಿ ಹೇಳಿಕೊಡುತ್ತಾರೆ. ಅದನ್ನು ಆಚಾರ್ಯರು ಹೇಳಿದ್ದನ್ನೇ ತೆಗೆದು ತೆಗೆದುಕೊಟ್ಟಿದ್ದಾರೆ. ನಂತರ ನಾರಾಯಣ ಅನಿರುದ್ಧವುತು ಪಶ್ವಾಕಾರವು ಪಶುಸ್ಥಿತವು. ನಾರಾಯಣ ಅನಿರುದ್ಧರು ಇಬ್ಬರು ಕೂಡ ಪಶುಗಳ ಆಕಾರದಲ್ಲಿ ಪಶುಗಳಲ್ಲಿರ್ತಾರೆ. ಇತಿ ಸತ್ತತ್ವೇ ಅಂತ ಆ ಪ್ರಮಾಣವನ್ನು ಆಚಾರ್ಯರು ಕೊಡುತ್ತಾರೆ. ಆದ್ದರಿಂದ ಏನು ವಿಶೇಷವಾಗಿ ಭಗವಂತ ಆಯಾ ಜೀವ ಯಾರು ಇದನ್ನು ಉಪಾಸನೆ ಮಾಡುತ್ತಾರೆ ಅಂತ ಉಪಾಸನೆ ಮಾಡಿದವರಲ್ಲಿ ಭಗವಂತನ ಸನ್ನಿಧಾನ ಜಾಸ್ತಿ ಆಗುತ್ತೆ. ಸನ್ನಿಧಾನ ಜಾಸ್ತಿ ಆದರೆ ಏನಾಗುತ್ತೆ, ಅವನು ಚೆನ್ನಾಗಿ ಭೋಗವನ್ನ ಪಡುವವನಾಗ್ತಾನೆ. ಭೋಗ ಪಡ್ಲಿಕ್ಕೆ ಶಕ್ತಿ ಬಂದರೆ ವಸ್ತು ಜಾಸ್ತಿ ಬೇಕಲ್ಲ, ಪದಾರ್ಥವು ತುಂಬಾ ಸಿಗುತ್ತವನಿಗೆ ಚೆನ್ನಾಗಿ ಭೋಜನ ಮಾಡುತ್ತಾನೆ ಅಂತ. ನಮಗೆ ಎರಡೂ ಇರಲ್ಲ, ಒಂದ ಭೋಜನ ಮಾಡುವ ತಾಕತ್ತಿರಲ್ಲ ಪದಾರ್ಥ ಇರುತ್ತೆ, ಅಥವಾ ತಾಕತ್ತಿರುತ್ತೆ ಭೋಜನ ಮಾಡುವ ಪದಾರ್ಥವಿರಲ್ಲ. ಆದರೆ ಎರಡೂ ಇದ್ದಾಗ ಸುಖ ಬೇರೆ, ಅದನ್ನು ಇಲ್ಲಿ ಹೇಳುತ್ತಾ ಇದ್ದಾರೆ. ಅಂದರೆ ಇಲ್ಲಿ ಯಾವ ಪದಾರ್ಥ ಅಂದರೆ ಈ ಪ್ರಕೃತಿಗೆ ಸಂಬಂಧಪಟ್ಟ ಪದಾರ್ಥದ ಭೋಗ ಅದು ಬಂದೇ ಬರುತ್ತೆ ಇದರಿಂದ. ಅದಲ್ಲದೆ ಇನ್ನೇನಾಗುತ್ತೆ ಅಂದ್ರೆ ಹೇಳ್ತಾ ಇದ್ದಾರೆ, ಭೋಗ ಅಂದ್ರೆ ಭಗವಂತನ ಜ್ಞಾನ ಅನುಸಂಧಾನ ಅನುಷ್ಠಾನಕ್ಕೆ ಬರುವುದು. ಅನುಸಂಧಾನ ನಮ್ಮವರ ಮಧ್ಯೆ ನಮಗೆ ಜಾಸ್ತಿ ಬಂದು ವಿಶೇಷವಾಗಿ ಭಗವಂತನ ಅನುಗ್ರಹಕ್ಕೆ ನಾವು ಪಾತ್ರರಾಗ್ತೇವೆ ಅಂತ ಚೆನ್ನಾಗಿ ಹೇಳ್ತಾ ಇದ್ದಾರೆ. ಅಲ್ಲಿ ಹೇಳ್ತಾ ಇದ್ದಾರೆ ಇವ ಅಂತ ಶಬ್ದವನ್ನ ಹಾಕ್ತಾರೆ. ಅಂದರೆ ಇವರು ಮನುಷ್ಯರು ಈ ಪಶುಗಳು ಮೊದಲಾದವುಗಳನ್ನ ಏರಿ ಹೋಗ್ತಾರೆ ಅಂತ ಹೇಳ್ತಾರಲ್ಲ, ಅಲ್ಲಿ ಅಧೀ ಇವ ಅಂತ ಯಾಕೆ ಹಾಕಿದ್ರು ಅಂದ್ರೆ ಹೇಳ್ತಾರೆ ಅಲ್ಲಿ ದೇವರಿರ್ತಾರೆ, ದೇವರ ಮೇಲೆ ಇವರು ಎತ್ತು ಏರಿ ಕೂತಂತೆ ಕಾಣುತ್ತಷ್ಟೇ, ಅವರು ದೇವರನ್ನು ಏರಲ್ಲ. ಅಲ್ಲಿ ಆ ಆಕಾರದ ಭಗವಂತನೇ ಅಲ್ಲಿ ಭಗವಂತನಿಗೆ ಸಂಬಂಧ. ಅದಕ್ಕೆ ಹೇಳ್ತಾರೆ ಮದುವೆ ಅಂದ್ರೆ ಯಾರ್ಯಾರಿಗೆ ಅವ್ರು ಹೇಳ್ತಾರೆ, ಇಲ್ಲಿ ಲಕ್ಷ್ಮೀ ನಾರಾಯಣರಿಗೆ ಮದುವೆ, ಯಾರು ಯಾರು ದೇವತೆಗಳಿರ್ತಾರಲ್ಲ ಅವರವರಿಗೆ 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 ಮದುವೆ. ಅಲ್ಲಿ ಆ ರೀತಿಯಲ್ಲಿ ಕೊನೆಗೆ ಈ ಜೀವ ಆ ಜೀವ ಅಂತ ಕೊನೆಗೆ ಇವರಿಬ್ಬರು ಉಳಿತಾರೆ. ನಿಜವಾಗಿ ವಿವಾಹ ನಡೆದದ್ದ ಅವರಿಗೇನೆ. ಆ ರೀತಿಯಲ್ಲಿ ಏನು ಆ ವಾಹನ ಏರಿದಾಗ ಭಗವದ್ ರೂಪಕ್ಕೆ ಭಗವದ್ ರೂಪ ಸಂಬಂಧ, ದೇವತೆಗಳಿಗೆ ದೇವತೆಗಳ ರೂಪ ಸಂಬಂಧ, ಕೊನೆಗೆ ಜೀವನಿಗೆ ಈ ಭೋಗ ವಸ್ತು ಮಾತ್ರ ಸಂಬಂಧ ಅಂತ ಆಗುತ್ತೆ. ಅಷ್ಟೇ ಹೊರತು ಭಗವಂತನನ್ನೇ ಏರಿಬಿಟ್ಟು ಹೋಗ್ತಾನೆ ಅಂತ ಕಲ್ಪನೆ ಮಾಡಿಕೋಬೇಡಿ, ಏರಿದಂತೆ ಮೇಲ್ನೋಟಕ್ಕೆ ಕಾಣುತ್ತೆ ಅಂತ ಆಚಾರ್ಯರು ತಿಳಿಸಿಕೊಟ್ಟಿದ್ದಾರೆ. ಎಂಬಲ್ಲಿಗೆ ಶ್ರೀಕೃಷ್ಣ ಅರ್ಪಣಮಸ್ತು.